ಸತ್ಯ ಗಂಟೆ 11:30 ಆಯ್ತಲ್ವಾ, ಈಗ ಬಂದ್ಯಾ? ನಿನಗೋಸ್ಕರ ಅಂತ ಊಟಕ್ಕೆ ಕಾಯ್ಬೇಕು ಅನ್ಕೊಂಡ್ವಿ, ಆದ್ರೆ ನಿನ್ ಲೇಟ್ ಆಯ್ತಲ್ಲ, ಆಗ್ಲೇ ಊಟ ಮುಗಿಸಿ ಮಲ್ಗೋಕೆ ಅಂತ ಬಂದ್ವಿ. ನನ್ ಗಂಡ್ಸು ಹೊರಗಡೆ ದುಡ್ಕೊಂಬರೋನು, 6 ಗಂಟೆಗೆ ಏನಲ್ಲ ಬರ್ಲಿಲ್ಲ ಅಂದ್ರೆ ಹಾಡಾಡ್ಬಿಡ್ಚೆ ಹಂಗೆ. ನೋಡ್ ನಮ್ ಸತ್ಯನ, ಎಷ್ಟೊತ್ತಿ ಬೇಕಾದ್ರು ದುಡಿತಾಳೆ, ಎಷ್ಟೊತ್ತಿ ಬೇಕಾದ್ರು ಮನೆಗೆ ಬರ್ತಾಳೆ. ಸಾಕ್ ಸುಮ್ನಿರಿ, ನಿಮ್ಗೆ ಹೊತ್ತು ಗೊತ್ತು ಅಂತ ಕೇಳೋಕೆ ನಾನಿದ್ದೀನಿ. ಪಾಪ ನಮ್ ಸತ್ಯಂಗೆ ಯಾರಿದ್ದಾರೆ ಹೇಳಿ? ಸುಮ್ನೆ ಬಂದು ಮಲ್ಕೊಳ್ಳಿ. ನೋಡಮ್ಮ ಸತ್ಯ, ಮದುವೆ ಮುಗಿಯೋವರೆಗೂ ನಾವೆಲ್ಲ ಈ ರೂಮ್ ಅಲ್ಲಿ ಇರ್ತೀವಿ. ನಮ್ಗೆ ಯಾವ್ದು ಹಾಲಲ್ಲೋ ಮೂಲೆಯಲ್ಲೋ ಮಲಗಿ ಅಭ್ಯಾಸ ಇಲ್ಲ. ನನಗೆ ಬೆಡ್ರೂಮ್ ಅಲ್ಲಿ ಮಲಿಕೊಂಡ್ರೆ ನಿದ್ದೆ ಬರೋದು ಅಲ್ವೇನೆ? ಬರೋದೇ ಮಧ್ಯರಾತ್ರಿ ಆಗುತ್ತೆ, ಹಾಲಲ್ಲೋ ಸೋಫಾ ಮೇಲೆ ಎಲ್ಲೋ ಮಲಿಕೋ. ನಾವು ಈ ರೂಮಲ್ಲಿ ಉಳ್ಕೊಳ್ತೀವಿ, ಅದಕ್ಕೆ ಇಲ್ಲಿಗೆ ಬಂದು ಸೇರ್ಕೊಂಡ್ಬಿಡ್ತೀವಿ. ಇರೋದನ್ನೆಲ್ಲ ಅಡ್ಜಸ್ಟ್ ಮಾಡ್ಕೊಂಡು ಹೆಂಗೋ ಸೆಟ್ಲ್ ಆಗ್ತೀವಿ. ನೀನು ಅಪ್ಪ, ನಿಮ್ಮ ಮನೇಲಿ ಹಾಲ್ನಲ್ಲೇ? ಹೌದು ಹೌದು, ನನ್ನ ಮನೆಯಲ್ಲಿ ಹಾಲು ಕುಡ್ದೆ ಮಲಿಕೊಳ್ಳೋದು. ಆದ್ರೆ ಏನ್ ಮಾಡೋದು, ಹಾಲಿರ್ಲಿ ಮನೆಯಲ್ಲಿ, ನೀರು ಮಜ್ಜಿಗೆ ಕೊಡಗತಿ ಇಲ್ಲ. ಆದ್ರೆ ಏನ್ ಮಾಡೋದು, ಹೋಗ್ ಬಂದ ಕಡೆ ಎಲ್ಲ ಹೆಂಗ್ ಬೇಕು ಹಂಗಿರಕಾಗತ್ತಾ? ಏನೋ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋಬೇಕು. ನಿಮ್ ಇದ್ಕೋ ಬಿದ್ಕೋ. ಪರವಾಗಿಲ್ಲ, ನೀವಿಲ್ಲೇ ಮಲ್ಕೊಳ್ಳಿ, ನಾನು ಆಚೆ ಹೋಗಿ ಮಲ್ಕೋತೀನಿ. ಒಳ್ಳೆ ದಾನಕ್ ರೂಮ್ ಬಿಟ್ಟು ಕೊಟ್ಟಂಗ್ ಮಾತಾಡ್ತೀಯಲ್ಲಪ್ಪ, ನೀನ್ ಬಿಟ್ಕೊಟ್ಟೆ ರೂಮ್ ನ ಅಂತ ನಾನು ಮಲಗಬೇಕಾಗಿಲ್ಲ. ಈ ಮನೆಯಲ್ಲಿ ಎಲ್ಲಿ ಬೇಕಾದ್ರೂ ಮಲಿಕೋಬಹುದು, ಎಲ್ಲಿ ಬೇಕಾದ್ರೂ ಇರಬಹುದು. ಆ ಹಕ್ಕು ನನಗಿದೆ, ಯಾಕೆಂದ್ರೆ ನೀವ್ ಹೀಗ್ ಮಾತಾಡ್ತಾ ನಿಂತ್ಬಿಟ್ರೆ ಸತ್ಯ ಪಾಪ ಊಟ ಮಾಡಿ ಮಲ್ಗೋದ್ ಯಾವಾಗ? ಸತ್ಯ, ಇವ್ರು 1 ಗಂಟೆಗೆ 4 ಮಾತಾಡ್ತಾರೆ, ನೀನ್ ಹೋಗಮ್ಮ, ಹೋಗಿ ಊಟ ಮಾಡಿ ಮಲ್ಕೋ ಹೋಗ್ ಹೋಗ್. ಮಲ್ಕೋಕಮ್ಮ ಮಲ್ಕೋ. ಅಲ್ವೇ, ಅವಳ ಎದುರಿಗೆ ಈ ಮನೆ ನಂದು, ನಿಜವಾದ ಹಕ್ಕುದಾರ ನಾನು ಅಂತ ರಾಜವೃಷ್ಟಂಗ್ ಹೇಳ್ತಾ ಇದ್ದೆ. ನೀನು ಹೇಳ್ತಿದ್ದೆ ಹೇಳ್ತಿದ್ದೆ. ರೀ, ನೀವ್ ಈ ಮನೇನ ಬರ್ಸ್ಕೊಂಡಿರೋದು ಸತ್ಯಂಗ್ ಗೊತ್ತಿಲ್ಲ ಅನ್ಸತ್ತೆ. ಗೊತ್ತಿದ್ರೆ ಅವಳು ಹೀಗಿರ್ತಿದ್ಲ? ಈ ವಿಷಯದ ಬಗ್ಗೆ ಇದುವರೆಗೂ ಯಾವ ಮಾತು ಆಗಿಲ್ಲ. ನೀವೀಗ ಮಧ್ಯರಾತ್ರಿ ಈ ವಿಷಯನ ಹೇಳಿ ರಂಪ ರಾಮಾಯಣ ಮಾಡಬೇಡಿ. ಇದೇನಿದ್ರು ಬೆಳಗ್ಗೆ ಮಾತಾಡೋಣ. ಪರವಾಗಿಲ್ಲ ಕಣೆ, ನಿನಗೆ ಬುದ್ಧಿ ಇದೆ, ಕರೆಕ್ಟ್ ಬಿಡು. ನೀನು ಹೇಳೋ ಮಾತು ಕರೆಕ್ಟ್. ಇಷ್ಟೊಂದು ಹೇಳೋದು, ಅವಳು ನನಗೆ ಎದುರು ಬಿಡೋದು ಯಾಕೆಲ್ಲ ಬೇಕು ಅಲ್ವಾ? ಹೆಂಗೋ ಹಂಗ ಮುಚ್ಚಟಕ್ಕಿದ್ದು ಬಿಡೋಣ. ತಿರುಗಿ ಬಿದ್ರೆ ಸರಿಯಾಗಿ ಜಾಡ್ಸ್ ಒದ್ದು ಆಚೆ ಹಾಕಿರೋಳು, ಹಾಗೆ ಅದನ್ನೋ ಬಿದ್ನೋ ಅಂತ ಓಡೋಗ್ಬೇಕಿತ್ತು. ಏನದು ಗುಣಕ್ತಿದ್ದು? ನೀನ್ ಸರಿಯಾಗಿ ಕೇಳಿಸ್ಕೊಂಡಿದ್ಯಾ? ನಾನ್ ಅದನ್ನೇ ಹೇಳಿದ್ದು. ಯಾವ ಗಳಿಗೆ? ಯಾಕೆ ನಿಂಗ್ ಗೊತ್ತಿಲ್ವಾ? ಕೆಟ್ಟೋಗ್ಬಿಡ್ತೀನಿ ಅಂತ ಮಾತ್ರ ತಿನ್ನೋ. ಹೇ ಬಡ, ಇಲ್ಲಿ ಪಂಚೆ ಪಟ್ಟೆ ಬದಲಾಯಿಸ್ಕೊಂಬರ್ತೀನಿ. ಈ ಮನೆಗೋಸ್ಕರ ಕಷ್ಟಪಟ್ಟು ದುಡಿತಿರೋಳು ನೀನೇ ಆದ್ರು, ಈ ಮನೆ ನಡೀತಿರೋದೆ ನಿನ್ನಿಂದಾದ್ರು, ಇವತ್ತೀ ಮನೆಯಲ್ಲಿ ನೀನೇ ಹೊರಗ್ನವಳು ಹಾಗಿರ್ಬೇಕಾಯ್ತು ಕಂದ. ಇವತ್ತು
ನಿನ್ ರೂಮ್ ಅನ್ನ ನೀನು ಬಿಟ್ಕೊಟ್ಟು ಈಗ ಆಚೆ ಬಂದು ಮಲಗಿದೀಯಾ। ನಾಳೆ ದಿನ ಈ ಮನೆನ ಬಿಟ್ಕೊಟ್ಟು ನಾವೆಲ್ಲರೂ ಆಚೆ ಹೋಗಬೇಕು ಅಂತ ನಿನಗೆ ಗೊತ್ತಾದ್ರೆ ಎಷ್ಟು ನೊಂದ್ಕೋತೀಯ ಮಗಳೇ। ಇಷ್ಟು ವರ್ಷ ನಿನ್ನ ಕಷ್ಟಪಟ್ಟು ಕಾಪಾಡ್ಕೊಂಡು ಬಂದಿರೋ ಮನೆ ಕೈ ತಪ್ಪಿ ಹೋಗೋದನ್ನ ಹೇಗೆ ಸಹಿಸ್ಕೋತೀಯ ಅಂತ ಕಲ್ಪನೆ ಮಾಡ್ಕೊಳ್ಳೋಕೂ ಆಗ್ತಿಲ್ಲ। ಎಂಥ ಕಷ್ಟಗಳು ಬಂದ್ರು ಧೈರ್ಯವಾಗಿ ಎದುರಿಸೋ ನಿನ್ನ ಒರಡುತನನ ಮೆಚ್ಚಿಕೊಳ್ಳೋ ಅಥವಾ ನಿನ್ನ ಒರಡುತನದಿಂದನೇ ಮನೆಯವರಿಂದ ಮದುವೆಯಿಂದ ದೂರ ಆಗ್ತಿರೋದಕ್ಕೆ ದುಃಖ ಪಡ್ಲೋ ಒಂದು ಗೊತ್ತಾಗ್ತಿಲ್ಲ। ಎಂಥ ಸಮಯದಲ್ಲೂ ಮಕ್ಕಳಿಗೆ ಜೊತೆಯಾಗಿ ನಿಲ್ಬೇಕಾದವಳು ತಾಯಿ, ಆದ್ರೆ ಇಲ್ಲಿ ನಾನಿದ್ದು ನೀನು ಒಂಟಿಯಾಗಿದೀಯ। ಹೌದು, ನೋಡೋರ್ ಕಣ್ಣಿಗೆ ಮಾತ್ರ ಅಲ್ಲ ನನ್ ಮನ್ಸಿಗೂ ನಾನ್ ನಿನ್ ಜೊತೆ ನಿಂತಿಲ್ಲ ಅಂತಾನೆ ಅನ್ನಿಸ್ತಿದೆ। ಸತ್ಯ, ನಿನ್ನ ಎದುರಿಗೆ ನಿಂತು ನಿನ್ ಜೊತೆ ಇದೀನಿ ಅಂತ ಹೇಳ್ಕೊಳಕ್ ಆಗದೆ ಇದ್ರು ನನ್ನ ಉಸಿರಿರೋವರೆಗೂ ನೀನ್ ಮಾತ್ರ ನನ್ನ ಜೊತೆಯಾಗಿ ಇರ್ತೀಯ ಅಂತ ನನಗೆ ಗೊತ್ತು ಕಂದ। ನಿನ್ನಂತ ಮಗಳನ್ನ ಪಡೆದಿರೋ ನಾನು ಅದೃಷ್ಟವಂತೆ। ಇನ್ವಿಟೇಷನ್ ಕಾರ್ಡ್ಸ್ ಬಂತು, ಎಲ್ಲಿದ್ದೀರಾ ಎಲ್ರು? ಮಾವ, ಚಿಕ್ಕ ಮಾವ, ಮದುವೆ ಗಂಡು ಕಾರ್ತಿಕ್, ಏ ಬಾಬಾ ಬಾಬಾ, ಅತ್ತೆ ಅತ್ತೆ ಕಾರ್ಡ್ಸ್ ಬಂದಿದೆ ಬನ್ನಿ। ಬಾಬಾ ಕಾರ್ಡ್ಸ್ ಬಂತ ಬಾಬಾ, ಓಪನ್ ಮಾಡೋಣ ಬಾ ಬೇಗ, ಒಂದ್ ನಿಮಿಷ ಚಿಕ್ಕಪ್ಪ ಬಂದೆ ಕಣು, ಬಂದ್ ಚಿಕ್ಕ ಮಾವ ಬೇಗ। ಇದೆಲ್ಲ ನೀನ್ ಯಾಕೆ ತರಕ್ ಹೋದೆ? ನಿನ್ಗೆ ಯಾರು ಹೆಲ್ಪರ್ಸ್ ಇರ್ಲಿಲ್ವಾ? ಅಯ್ಯೋ ಚಿಕ್ಕ ಮಾವ, ಇವತ್ತು ಪ್ರಿಂಟಿಂಗ್ ಪ್ರೆಸ್ ದವರು ಯಾರು ಬಂದಿಲ್ಲ, ಇವತ್ತು ರಜೆ ಅಂತೆ, ಅದಕ್ಕೆ ಯಾವ್ದೋ ಒಂದು ಗಾಡಿ ಮಾಡಿ ಕಳ್ಸಿದ್ದಾರೆ। ಅಲ್ಲಿ ಡ್ರೈವರ್ ಒಬ್ಬನೇ ಇದ್ದಾನೆ, ಅದಕ್ಕೆ ನಾನು ಹೆಲ್ಪ್ ಮಾಡ್ತಾ ಇದ್ದೆ। ಅಷ್ಟೇ ಅಲ್ಲ, ನಮ್ಮನೆ ಮದುವೆ ತಾನೆ, ನಾವೇ ತಾನೇ ಓಡಾಡ್ಬೇಕು। ಪರವಾಗಿಲ್ವೇ, ಅಪರೂಪಕ್ಕೆ ಸ್ವಲ್ಪ ಒಳ್ಳೆ ಬುದ್ಧಿ ಬಂದಾಗಿದೆ। ಅಯ್ಯೋ ಇನ್ನು ಪೂರ್ತಿಯಾಗಿ ಬಂದಿಲ್ಲ, ಇನ್ನೂ ಬಾಕಿ ಇದೆ। ಏನನ್ನಪ್ಪ ಬುದ್ಧಿ? ಬುದ್ಧಿ ಅಲ್ಲ, ಈ ಇನ್ವಿಟೇಷನ್ ಕಾರ್ಡ್। ಅಯ್ಯೋ ಇನ್ನೂ 25 ಬಂಡಲ್ ಆಚೆನೆ ಇದೆ, ನೀವು ನೋಡ್ತಾ ಇರಿ, ನಾನು ತಗೊಂಡ್ ಬರ್ತೀನಿ। ಸಿಕ್ಕಾಪಟ್ಟೆ ಖುಷಿ ಆಗ್ತಿದೆ ನನ್ಗಂತೂ। ಪರವಾಗಿಲ್ಲ, ಪೂಜೆಗೆ 2 ದಿನ ಮುಂಚೆನೆ ಬಂತಲ್ಲ, ತುಂಬಾ ಒಳ್ಳೇದಾಯ್ತು। ಕಾರ್ತಿಕ್, ಮೊದಲನೇ ಪತ್ರಕ್ಕೆ ನೀನೇ ನೋಡು। ಅರೆ ಅದ್ ಹೆಂಗಾಗತ್ತಮ್ಮ? ದೊಡ್ಡವರು ಅಂತ ನೀವಿದ್ದೀರಾ, ಅಪ್ಪ ಇದಾರೆ, ಚಿಕ್ಕಪ್ಪ ಇದಾರೆ, ನೀವೇ ನಿಮ್ ಕೈಯಾರೆ ತೆಗೆದು ನೋಡಿ ಇಷ್ಟಪಟ್ರೆ ಅದೇ ನಂಗೆ ಸಾಕು। ಅದು ಹಾಗಲ್ಲ ಕಣೋ, ನೀನು ಮದುವೆ ಗಂಡು, ಫಸ್ಟ್ ಟೈಮ್ ನಿನ್ ಹೆಸರು ನಿನ್ ಹುಡುಗಿ ಹೆಸರು ಪ್ರಿಂಟ್ ಆಗಿ ಜೊತೆಲಿ ಬಂದಿದೆ, ನೀನ್ ಓಪನ್ ಮಾಡಿದ್ರೆ ಚೆನ್ನಾಗಿರುತ್ತೆ ಅಲ್ವಿನ ಊರ್ಮಿಳ। ಅರೆ ಅರೆ ಅದ್ಗೆ ನಾಚ್ಕೋತಾ ಇದ್ದಾಳೆ, ಇನ್ವಿಟೇಷನ್ ಕಾರ್ಡು ನಮ್ದಲ್ಲ ಕಾರ್ತಿಕ್ದು। ನೋಡು ಕಂದ, ಋಣಾನುಬಂಧ ನಿಮ್ಮಿಬ್ಬರ ಹೆಸರನ್ನ ಒಂದು ಮಾಡಿದೆ, ಲಗ್ನ ಪತ್ರಿಕೆಯಲ್ಲಿ ನಿಮ್ಮಿಬ್ಬರ ಹೆಸರು ಒಂದಾದ ಹಾಗೆ ಜೀವನ ಪೂರ್ತಿ ನೀವಿಬ್ರು ಒಂದಾಗಿರ್ಬೇಕು ಅನ್ನೋದೇ ನನ್ನ ಆಸೆ, ನೀನೇ ಓಪನ್ ಮಾಡು ಕಾರ್ತಿಕ್, ಓಪನ್ ಮಾಡು, ಓಪನ್ ಮಾಡು।
ಗ್ಯಾರೇಜ್ ಅಲ್ಲಿ ಸ್ವಲ್ಪ ಕೆಲಸ ಇದೆ, ಹೋಗ್ತಿದ್ದೀನಿ. ನಿನ್ಗೇನಾದ್ರೂ ಬೇಕಿದ್ರೆ ಫೋನ್ ಮಾಡು, ಇಲ್ಲ ಒಂದು ಮೆಸೇಜ್ ಮಾಡು, ಅಷ್ಟು ಸಾಕು. ಇದನ್ನ ಹೇಳೋದಕ್ಕೆ ನಾನು ನಿನ್ನನ್ನು ಎಬ್ಸಿದ್ದು. ಅಮ್ಮ, ಈ ರೀತಿ ಪೂಸಿ ಹೊಡಿದ್ರಿಂದ ಏನೂ ಆಗಲ್ಲ. ಬೆಣ್ಣೆ ಮಾತುಗಳು ಆಡೋದ್ ಬಿಟ್ಟು ಮಿಕ್ಕಿದ ದುಡ್ಡಿಗೆ ಏನ್ ಮಾಡ್ಬೇಕು ಅಂತ ಯೋಚನೆ ಮಾಡಕ್ ಹೇಳು. ಅಕ್ಕ, ನೀನ್ ಆಸೆ ಪಟ್ಟಾಗ ಮದುವೆ ಮಾಡ್ಬೇಕು ಅಂತಾನೆ ನಾನ್ ಹಗಲು ರಾತ್ರಿ ಕಷ್ಟ ಪಡ್ತಾ ಇರೋದು. ಹಾಗಿದ್ರೆ ಅದನ್ನೆಲ್ಲ ಹೇಳೋ ಅವಶ್ಯಕತೆ ಇಲ್ಲ. ಮೊದಲು ಮಾಡೋ ಕೆಲಸನೆಲ್ಲ ಮಾಡಿ ಆಮೇಲೆ ಮಾತಾಡ್ಲಿ. ನನಗ್ ನಿದ್ದೆ ಬರ್ತಿದೆ ಅಮ್ಮ. ಸತ್ಯ, ಒಂದ್ ಅರ್ಧ ಲೀಟರ್ ಹಾಲು ತಂದು ಕೊಡ್ತೀಯಾ? ಕಾಫಿ ಮಾಡ್ತೀನಿ. ಕಾಫಿ ಕುಡಿಲಿಲ್ಲ ಅಂದ್ರೆ ನಾಲ್ಗೆನೆ ಹೊರಳಲ್ಲ ಕಣೆ. ಏನಾದ್ರೂ ಸಮಸ್ಯೆ ಆದಾಗ ಅದ್ರ ಪರಿಹಾರದ ಬಗ್ಗೆ ಮಾತಾಡ್ಬೇಕೆ ಹೊರತು ಆ ಸಮಸ್ಯೆನೆ ದೊಡ್ಡದು ಮಾಡೋ ಮಾತುಗಳು ಆಡಬಾರ್ದು. ಅಷ್ಟಕ್ಕೂ ಈಗ ನಾನು ಏನ್ ಹೇಳ್ದೆ? ಇಂಥ ಸಮಸ್ಯೆ ಆಗಿರ್ಬೋದು ಅಂತ ಹೇಳ್ದೆ ಅಷ್ಟೇ. ಇದು ಒಳ್ಳೆ ಶಕುನ ಅಲ್ಲ ಅಂತ ಅಮ್ಮಂಗೂ ಅನ್ಸಿರುತ್ತೆ. ಇದ್ರೂ ಇರ್ಬೋದು. ದಿವ್ಯಾ ಈ ಮನೆಗೆ ತಕ್ಕನಾದ ಹುಡುಗಿ ಅಲ್ಲ ಅಂತ ದೇವ್ರ ಈ ರೂಪದಲ್ಲಿ ಹೇಳ್ತಿರ್ಬೋದಾ? ಸಾಧ್ಯನೇ ಇಲ್ಲ. ಆಗುವಂತ ಸಣ್ಣ ಪುಟ್ಟ ತಪ್ಪುಗಳನ್ನೆಲ್ಲ ಶಕುನಕ್ಕೆ ಹೊಲಿಸಿ ಇವ್ರ ಜೀವನನೇ ಚೆನ್ನಾಗಿಲ್ಲ ಅನ್ನೋ ತರ ಮಾತಾಡೋದು ಸರಿಯಲ್ಲ. ಶಕುನ ಚೆನ್ನಾಗಿಲ್ಲ ಅಂದ್ರೆ ಜೀವನ ಚೆನ್ನಾಗಿರೋದಕ್ಕೆ ಹೇಗ್ ಸಾಧ್ಯ ಚಿಕ್ಕಪ್ಪ? ಇಂಥ ಮಂಗಳ ಕಾರ್ಯ ಆಗುವಾಗ ಅಮಂಗಳ ಕಾರ್ಯಗಳೆಲ್ಲ ಆಗ್ಬಾರ್ದು ಅಲ್ವಾ? ಕರೆಕ್ಟ್ ಡಾರ್ಲಿಂಗ್, ಪಾಯಿಂಟ್ ಟು ಬಿ ನೋಟೆಡ್. ಅಕ್ಕ ಪ್ಲೀಸ್, ಸ್ವಲ್ಪ ಸುಮ್ಮನಿರ್ತೀಯ? ಇಂಥ ಮಂಗಳ ಕಾರ್ಯದ ಬಗ್ಗೆ ಮಾತಾಡೋ ಯಾವ ಯೋಗ್ಯತರು ನಿನಗಿಲ್ಲ ಕೀರ್ತನ. ಏನ್ ಹೇಳ್ತೇನೆ ನೀನು? ಶಕುನ ಸರಿ ಇಲ್ಲ ಅಂದ್ರೆ ಜೀವನನೂ ಸರಿ ಇರಲ್ಲ ಅಂತಾನ? ಒಂದ್ ಸಾರಿ ಯೋಚನೆ ಮಾಡು. ನೀನು ಮದುವೆ ಆಗ್ಬೇಕಾದ್ರೆ ಯಾವ ಶಕುನ ಇತ್ತು? ಯಾವ ಶಾಸ್ತ್ರ ನಡೀತು? ಮನೆ ಬಿಟ್ಟು ಓಡ್ ಹೋಗಿ ಮದುವೆ ಆದ ನೀನು ಅಂತ ಚಿಕ್ಕಪ್ಪ ಪ್ಲೀಸ್. ಚಿಕ್ಕಪ್ಪ ಬೇಡ. ಏನ್ರಿ ನೀವು ಯಾಕೆ ಹೀಗೆಲ್ಲ ಮಾತಾಡ್ತಿದ್ದೀರಾ? ಆಗಿದಾಗೋಗಿದೆ. ಈ ಮನೆ ಮಗಳು ಅವಳು. ಮನೆ ಮಗಳು? ಮನೆ ಮಗಳು ಮನೆ ನಡೆಯೋ ಮಂಗಳ ಕಾರ್ಯದ ಬಗ್ಗೆ ಮಾತಾಡ್ಬೇಕೆ ಹೊರತು ಉರಿಯೋ ಬೆಗ್ಗಿಗೆ ತುಪ್ಪ ಹಾಕೋದಲ್ಲ. ಚಿಕ್ಕಪ್ಪ ಮೊದ್ಲು ಇಲ್ಲಿ ಆಗಿರೋ ತಪ್ಪಿನ ಬಗ್ಗೆ ಮಾತಾಡಿ. ಅದನ್ನ ಬಿಟ್ಟು ನಾನ್ ಮಾಡಿರೋದೇ ದೊಡ್ಡ ತಪ್ಪು ಅಂತ ನನ್ ಮೇಲೆ ಕೋಪ ಮಾಡ್ಕೋಬೇಡಿ. ನಾನ್ ಒಳ್ಳೇದನ್ನ ಹೇಳಕ್ ಬಂದ್ರು ಅದ್ ನಿಮಗ್ ಯಾವಾಗ್ಲೂ ಕೆಟ್ಟದು ಅಂತಾನೆ ಅನ್ಸುತ್ತೆ. ಅದಕ್ ನಾನೇನು ಮಾಡಕ್ಕಾಗಲ್ಲ ರೀ. ಹಾಗಂತ ನಾವ್ ಇದನ್ನ ತಾತ್ಸಾರ ಮಾಡೋದಕ್ ಸಾಧ್ಯ ಇಲ್ಲ. ಕೀರ್ತನ ಹೇಳ್ತಿರೋದು ಸರಿನೋ ತಪ್ಪು ನನಗ್ ಗೊತ್ತಿಲ್ಲ. ಆದ್ರೆ ಈಗಾಗಿರೋ ಅಚಾತುರಿ ಅಂತೂ ಸತ್ಯ ತಾನೆ. ಇದನ್ನ ಹೇಗಾದ್ರೂ ಪರಿಹಾರ ಮಾಡ್ಲೇಬೇಕು. ಪೂಜೆನ ಗೊತ್ತು ಮಾಡಿ ಹೀಗ್ ಮುಂದೂಡ್ತಾ ಹೋಗ್ತಿರೋದು ನನ್ಗೆ ಯಾಕೋ ಸರಿ ಕಾಣಿಸ್ತಾ ಇಲ್ಲ. ಚಿಕ್ಕಿ, ಪೂಜೆ ಮುಂದೂಡ್ಬೇಕಾಗಿಲ್ಲ. ನಡಿಬೇಕಾಗಿರೋ ಪೂಜೆ ಯಾವುದೇ ಕಾರಣಕ್ಕೂ ನಿಲ್ಲಲ್ಲ. ಅದನ್ನ ನಿಲ್ಲಕ್ಕೆ ನಾನು ಬಿಡೋದು ಇಲ್ಲ. ಏನು ಹೇಳ್ತಿದ್ಯ ಕಾರ್ತಿಕ್? ಕಾರ್ಡ್ಗಳೆಲ್ಲ ಹೀಗೆ ಮಿಸ್ಪ್ರಿಂಟ್ ಆಗಿದ್ರು ಇದೇ ಕಾರ್ಡಲ್ಲಿ ಇಟ್ಕೊಂಡು ಪೂಜೆ ಮಾಡಿಸ್ತೀನಿ ಅಂತಿದ್ಯಲ್ಲ,
ಅದೇಕ್ ಸಾಧ್ಯ? ಅದೇಕ್ ಸಾಧ್ಯ ಅಂತ ನೀನೇ ನೋಡು. ಚಿಕ್ಕಿ, ನೀವು ಇನ್ವಿಟೇಷನ್ ಬಗ್ಗೆ ಯಾವುದೇ ರೀತಿ ತಲೆ ಕೆಡಿಸ್ಕೋಬೇಡಿ. ಇದಿನ್ಮೇಲಿಂದ ನನ್ನ ಜವಾಬ್ದಾರಿ. ಚಿಕ್ಕಿ, ಬೀಗರಿಗೆ ನೀವೇ ವಿಷಯ ತಿಳಿಸಿ. ಚಿಕ್ಕಪ್ಪ, ಈ ಇನ್ವಿಟೇಷನ್ ಬಗ್ಗೆ ಆಮೇಲೆ ಪೂಜೆ ಬಗ್ಗೆ ಯಾವುದೇ ರೀತಿ ಕೆಲಸ ಇದ್ರು ಅದ್ರ ಜವಾಬ್ದಾರಿ ನಾನು ತಗೊಂತೀನಿ. ಒಂದು ತಪ್ಪಿರದಿರೋ ಹಾಗೆ ಮತ್ತೆ ಈ ತರ ಮಾತು ಬರ್ದಿರೋ ಹಾಗೆ ನಾನು ನೋಡ್ಕೋತೀನಿ ಚಿಕ್ಕಪ್ಪ. ಸಾಕು, ಮುಚ್ಚೆ ಬಾಯಿ. ಯಾರ ಜಾತಕ ಹೇಗಿದೆ, ಯಾರ ಅದೃಷ್ಟ ಹೇಗಿದೆ ಅಂತ ನಮ್ಗಿಂತ ನಿನಗೆ ಚೆನ್ನಾಗಿ ಗೊತ್ತು. ಅದ್ ಗೊತ್ತಿದ್ದು ಬಾಯಿಗೆ ಬಂದಾಗೆಲ್ಲ ಮಾತಾಡ್ಬೇಡ ನೀನ್. ಅತ್ತೆ, ನಿಮ್ ಕೈ ಮುಗಿತೀನಿ, ಸುಮ್ನೆ ಇರ್ತೀರಾ? ಅವ್ರು ಸಂಜೆ ಫೋನ್ ಮಾಡ್ತೀನಿ ಅಂತ ಹೇಳಿದ್ರಲ್ವಾ, ಅವಾಗ ಏನು ಎತ್ತ ಅಂತ ವಿಚಾರಿಸಿದ್ರೆ ಆಯ್ತು. ಸತ್ಯ, ನೀ ಬಾ, ಟೀ ಕೊಡ್ತೀನಿ, ಬಾ ನೀ ಬಾ. ಏನೇ ನೋಡ್ತಿದ್ಯಾ? ಚಿತ್ರಣ ತಾಂಬ, ನಂಗೆ ನೀರು ತಾಂಬ. ಸಾಕಾ ಹಾಕೋ ಬಿಡು. ಸತ್ಯ, ಚಾಪೆ ತಗೊಂಡ್ಬಾರೆ. ಇದ್ರ ಬದಲು ಮೂರ್ ಜನಕ್ಕೊಂದೊಂದು ಕರ್ಚೀಫ್ ತಂದು ಕೊಟ್ಬಿಟ್ಟಿದ್ರೆ ಮುಖ ಮುಚ್ಕೊಂಡು ಕೂತ್ಕೊಂಡ್ಬಿಡ್ತಿದ್ವಿ. ಯಾಕೋ ಹಾಗಂತೀಯ? ಇನ್ನೇನಮ್ಮ ಮತ್ತೆ ಮದುವೆ ಹೆಣ್ಣಿಗೆ ದಾರ ಏರ್ಕೊಡ್ಬೇಕಾದ ನಾನು, ನನ್ನ ಹೆಂಡತಿ, ನಾವ್ ಇಂಥ ಬಟ್ಟೆ ಹಾಕೊಂಡು ದಾರ ಏರ್ಕೊಡದ? ನನಗೆ ಕೊನೆ ಪಕ್ಷ ರೇಷ್ಮೆದು ಜುಬ್ಬ ಪಂಚೆ ಒಂದ್ ಶಲ್ಯ, ಅವ್ರಿಗೊಂದು ರೇಷ್ಮೆ ಸೀರೆ ಬೇಡವಾ? ಜಗನ್ನಾಥ, ಮನೆ ಮಗಳ ಮದ್ವೆಗೋಸ್ಕರ ತಾಯಿ ಮಗಳು ಟೊಂಕ ಕಟ್ಕೊಂಡು ಕಾಸು ಕಾಸು ಸೇರಿಸ್ತಾ ಇದ್ದಾರೆ ಕಣೋ. ಅಂಥದ್ರಲ್ಲಿ ನೀನು ತಂದೆ ಸ್ಥಾನದಲ್ಲಿ ನಿಂತ್ಕೊಂಡು ತಂದದನ್ನ ಒಪ್ಕೊಂಡು ಒಳ್ಳೆ ಮನಸ್ಸಿಂದ ಮಗಳಿಗೆ ದಾರಿ ಎತ್ಕೊಡ್ಬಾರ್ದೇನೋ? ಆ ಒಳ್ಳೆತನ ಇರೋದಕ್ಕೆ ಇಲ್ಲಿ ತನಕ ಬಂದಿರೋದು ಅಲ್ಲಮ್ಮ. ಇಂಥ ಬಟ್ಟೆ ಹಾಕೊಂಡು ಮದುವೆ ಮನೆಗೆ ಹೋಗಕ್ಕಾಗತ್ತಾ? ಅದು ದೊಡ್ಡ ಮನುಷ್ಯ ಮನೆ ಮದುವೆಗೆ. ನನಗೆ ಗೊತ್ತು ಬಿಡು, ನಾವೆಲ್ಲ ಮದುವೆ ಮನೆಗೆ ಬರಬಾರ್ದು ಅಂತಲೇ ಇಂಥ ಕೆಲಸ ಮಾಡ್ತಿರೋದು ನೀವು. ಭಾವ, ಇದು 8,000 ರೂಪಾಯಿ ಸೀರೆ. ಅದು ಅಲ್ಲದೆ ಇನ್ನೊಂದು ಸೀರೆ ತೆಗೆದಿದ್ದೀನಿ 4,000 ರೂಪಾಯಿ ನೋಡಿ. ಒಟ್ಟಿಗೆ 12,000 ಮುಗಿಸ್ಬಿಟ್ಟು ಅಲ್ಲ ಭಾವ. ಅಮ್ಮ, ನಾನು ಕೊಟ್ಟಿರೋ ದುಡ್ಡು ಇದೆಯಲ್ಲ, ಅದರಲ್ಲೇ ಬಟ್ಟೆ ಬರೆಗೆಲ್ಲ ಬಳಸ್ಕೋ. ಉಳಿದಿದ್ದಕ್ಕೆ ನಾನು ಬೇರೆ ವ್ಯವಸ್ಥೆ ಮಾಡ್ತೀನಿ. ವ್ಯವಸ್ಥೆ ಮಾಡ್ತೀಯ ತಾನೆ? ಅಮ್ಮ, ನಾನು ಹೊರಡ್ತೀನಿ, ನೀವು ಹುಷಾರಾಗಿ ಹೋಗಿ ಬನ್ನಿ. ಇನ್ನೇನ್ ಮತ್ತೆ, ಚಿಕ್ಕ ಮಗಳು ಕಾಸಿದೆ ಅಂತ ಹೇಳಿದ್ಲಲ್ಲ, ಸೀರೆ ತಂದ್ಬಿಡೋಣ, ಬೇಕಾದ್ದು ಇದ್ದಾಳೆ ಇದ್ದಾಳೆ, ರೆಡಿಯಾಗಿ ಬರೆ. ಅಮ್ಮ, ಶಾಪಿಂಗ್ ಅಂದ್ರೆ ಟೈಮ್ ಬೇಕಾಗುತ್ತೆ, ಸ್ವಲ್ಪ ಬೇಗನೆ ಹೊರಡಿ. ಹೊರಡಿ ಅಂದ್ರೆ ನೀನ್ ಎಲ್ಲಿ ಹೋಗ್ತಿದ್ಯಾ? ಪಾರ್ಲರ್ಗಮ್ಮ, ಇನ್ನೊಂದು ವಾರನೂ ಇಲ್ಲ, ಫೇಶಿಯಲ್ ಮಾಡಿಸ್ಕೊಳೋದು ಏನು ಬೇಡವಾ? ನಾನು ಹೋಗ್ ಬರ್ತೀನಿ, ನೀನ್ ಹುಷಾರಾಗಿ ಲಾಕ್ ಮಾಡ್ಕೊಂಡು ಹೋಗು. ಜಾನ್ಕಿ, ಮೊದ್ಲು ಅದನ್ನ ತೆಗ್ದಿಡೆ, ಬೇರೆ ಯಾರಿಗಾದ್ರೂ ಕೊಡಕ್ಕಾಗತ್ತೆ.
ಇಲ್ಲ ಅಂದ್ರೆ ಅದನ್ನು ಇಟ್ಕೊಳ್ಳುತ್ತವೆ ಇದನ್ನು ಇಟ್ಕೊಳ್ಳುತ್ತವೆ ಪೀಡೆಗಳು. ಸರಿ ಅತ್ತೆ. ಹಲೋ, 2500 ರೂಪಾಯಿ ಬ್ಯಾಂಕ್ ಕಟ್ಬೇಕಣ. ಯಾವ ಬ್ಯಾಂಕು ಪೇಪ ನೋಡ್ದ? ಏನಾಯ್ತು? ವೀಕೆಂಡ್ ಲಾಕ್ ಡೌನ್ ಅಮ್ಮ, ಇದೋ ಪಟಾಕಿ ಆಚೆ ಎಲ್ಲಿ ಓಡಾಡ್ಬೇಡ. ಅಷ್ಟೇ ಪೊಲೀಸ್ ಅವರು ಗೊತ್ತಲ್ವಾ, ಜಿಂತಾಚೆ ಚಿತ್ತ ಚಿತ್ತ. ಥೂ, ಈ ಹಾಳದ ಕಾಯಿಲೆ ಯಾವತ್ ವಾಸಿ ಆಗತ್ತ? ಏ ಸತ್ಯ, ಸತ್ಯ ನೀನೇ ನಿಂಗೆ ನಡ್ಕೊಂಬರಕ್ ಹೋದೆ? ಒಂದ್ ಫೋನ್ ಮಾಡಿದ್ರೆ ಗ್ಯಾರೇಜ್ ಇಂದ ಯಾವ್ದಾದ್ರು ಗಾಡಿ ತಗೊಂಡ್ಬಂದು ಪಿಕ್ ಮಾಡ್ತಿದ್ದೆ. ಸುಮ್ನಿರ, ನಡೆದ್ರೆ ಆರೋಗ್ಯಕ್ಕೆ ಒಳ್ಳೇದು. ನಡೆದ್ರೆ ಆರೋಗ್ಯಕ್ಕೆ ಒಳ್ಳೇದು, ನಡೀತಿರೋದಲ್ಲ ಜೀವನಕ್ಕೆ ಒಳ್ಳೇದು. ಬರೀ ಇದೇ ಆಯ್ತು, ಆದ್ರೆ ಯಾವ್ದು ಒಳ್ಳೇದಾಗ್ತಿಲ್ಲ. ಆಗತ್ತೆ ಕಣೋ, ಎತ್ತರಕ್ಕೆ ಇರ್ಬೇಕಂದ್ರೆ ಮೆಟ್ಲು ಹತ್ತಬೇಕು. ಆದ್ರೆ ಮೆಟ್ಲು ಹತ್ತೋದೆ ಕಷ್ಟ ಅಂತ ಕೂತ್ರೆ ಇದ್ದಲ್ಲೇ ಇರ್ಬೇಕಾಗತ್ತಷ್ಟೆ. ಇದ್ದಲ್ಲೇ ಇದ್ರು ಪರವಾಗಿಲ್ಲ, ಬರ್ತಾ ಬರ್ತಾ ಕೆಳಗ್ ಬೀಳ್ಬಾರ್ದು. ಯಾಕೋ ಹಾಗ ಅನ್ಕೋತೀಯ? ಛಲ ಇದ್ದವ್ರಿಗೆ ಕೆಳಗ್ ಬೀಳೋ ದೊಡ್ಡ ವಿಷಯ ಅಲ್ಲ ಕಣೋ. ಏನ್ ಗಿರಣ್ಣ, ಸವಾರಿ ಇಲ್ಲಿಗಂಟ ಬಂದ್ಬಿಟ್ಟಿದೆ, ಏನ್ ಸಮಾಚಾರ? ಮೊನ್ನೆ ಎಲ್ಲ ಜಮೀನ್ ಮಾರದಂತೆ ಒಂದ್ 2 ಲಕ್ಷ ಕಡೆ ತೆಳ್ಳೋದು. ಸತ್ಯಮ್ಮ, ರೋಡ್ ಎಲ್ಲ ಗಬ್ಬೆದ್ ಹೋಗಿದಾವೆ, ಹಳ್ಳಿ ಕಿಳಿಸ್ಬಿಟ್ಟೆ, ಏನೋ ಸೌಂಡ್ ಶುರು ಆಗೋಯ್ತಲ್ಲಮ್ಮ. ಗಾಡಿ ಮುಂದಕ್ಕೆ ಹಾಕಿ ಗಿರಿಯಣ್ಣ, ನೀವು ಕೂತ್ಕೊಳ್ಳಿ, ನಾನು ನೋಡ್ಬಿಟ್ಟು. ಸರಿ ಕೊಡ್ರ. ಗಿರಿಯಣ್ಣ, ಗುಂಡಿ ಗಿಳಿಸಿ ಗಾಡಿ ಸೌಂಡ್ ಬರುತ್ತೆ ಅಂತೀಯಲ್ಲ, ಕಣ್ಣೇನು ಮುಂಜಾಗವ? ಲೋ ಕಾಕ್ರೋಚ, 40 ವರ್ಷ ಆಗ್ಲಿ, ನಿನ್ಗೂ ಏನಾಗುತ್ತೆ ಅಂತ ಗೊತ್ತಾಗುತ್ತೆ. ಗಿರಿಯಣ್ಣ, ಇದೀಗ ಆಗಲ್ಲ ಅನ್ಸುತ್ತೆ ಗಿರಿಯಣ್ಣ, ಬಿಚ್ಚಿಬಿಟ್ಟೆ ನೋಡ್ಬೇಕು. ಇನ್ 1 ಗಂಟೆ ಬಿಟ್ಕೊಂಡ್ ಬರ್ತೀರಾ? ಸರಿನಮ್ಮ, ಮನೆಗೆ ಹೋಗಿ ಊಟ ಮಾಡ್ಕೊಂಡ್ ಬರ್ತೀನಿ, ಅಷ್ಟ್ರಲ್ಲಿ ರೆಡಿ ಮಾಡಿಟ್ಟಿರಮ್ಮ. ಯಾಕೆ ಹೀಗಾಗ್ತಿದೆ? ನನ್ ಖುಷಿನ, ನನ್ ಕನ್ಸ್ಗಳನ್ನ, ಕಡೆಗೆ ನನ್ ಜೀವನಾನೇ ಕಳ್ಕೊಂಡ್ರು ಪರವಾಗಿಲ್ಲ. ಅಕ್ಕ ಆಸೆ ಪಟ್ಟ ಹಾಗೆ ಅವಳು ಮದ್ವೆ ಮಾಡ್ಕೊಡ್ಬೇಕು ಅನ್ಕೊಂಡೆ, ಆದ್ರೆ ಅದು ನನ್ನಿಂದ ಆಗ್ತಿಲ್ಲ. ಹಾಗಿದ್ರೆ ನಾನ್ ಸೋಲ್ತಿದ್ದೀನ? ನಾನ್ ಕೊಟ್ ಮಾತುಗಳನ್ನ ನನ್ನಿಂದ ಉಳಿಸ್ಕೊಳ್ಳೋದಕ್ಕೆ ಆಗ್ತಿಲ್ವಾ? ಅಷ್ಟೊಂದ್ ದುಡ್ಡನ್ನ ನಾನ್ ಮತ್ತೆ ಹೇಗ್ ಹೊಂದಿಸ್ಲಿ? ಕಳ್ತನ ನಡೆಯೋದಕ್ ಹೇಗ್ ಸಾಧ್ಯ? ಹತ್ತತ್ರ 1.25 ಲಕ್ಷ ರೂಪಾಯಿ, ಅಲ್ಲ ಎಲ್ಲಿಂದ ತಂದು ಈ ದುಡ್ಡು? ಅವಳು ಎಲ್ಲಿಂದ ತಂದ್ರೆ ಏನ್ ಪ್ರಯೋಜನ? ತಿಂದಂಗಲ್ಲ ಉಂಡಂಗಲ್ಲ, ಎಲ್ಲ ಕಳ್ಳ್ರ ಪಾಲು. ಅಷ್ಟೊಂದ್ ದುಡ್ಡು ಇವ್ರ ಹತ್ರ ಇದೆ, ಅದು ಈ ಮನೆಯಲ್ಲೇ ಇಟ್ಟಿದ್ದಾರೆ, ಅದನ್ನ ಕಳ್ಳ್ರ ಕದಿಯಕ್ಕಿಂತ ಮೊದ್ಲು ನಾನೆಲ್ಲ ಟೈಸ್ಬಿಡ್ತಿದ್ದೆ ಕಣೆ, ಗೊತ್ತಾಗಿದ್ದೆ. ಶಶಿ, ಈ ಮನೆ ಓಡಾಡ್ಬೇಕಾದ್ರೆ ನಿಗಾ ಇಟ್ಟು ನೋಡು, ಅವ್ರು ಎಲ್ಲಾನು ಇಟ್ಬಿಟ್ಟು ಮಾಡ್ತಿರ್ಬಹುದು, ನಮ್ ಸಿಕ್ಕರು ಸಿಕ್ಬಹುದು. ಆಮೇಲೆ ನೀನ್ ಅವಾಗ್ಲೇ ಹೇಳ್ದಂಗೆ ಈ ಮನೆಗೆ ಕಳ್ಳ್ರ ನುಗ್ತಾರೆ ಅಂತ ನಮ್ಮ ಮತ. ನನ್ಗೂ ಹಾಗೆ ಅನ್ನಿಸ್ತಿದೆ. ಒಂದು, ಈ ಮನೆಯವರೇ ಅದನ್ನ ಕದ್ದಿರ್ಬೇಕು, ಅಥವಾ ಈ ಮನೆಯವರೇ ಎಲ್ಲಾದ್ರೂ ಇಟ್ಟು ಮರ್ತ್ ಬಿಟ್ಟಿರ್ಬೇಕು. ಎಲ್ಲೋ ಇಟ್ಟು ಕಳ್ದೋಗಿರೋ ದುಡ್ಡು ನಮ್ ಕೈ ಸಿಕ್ಬಿಟ್ರೆ ನಾವೇ ಹೊಡ್ಕೊಂಡ್ಬಿಡ್ಬೋದು. ಹೆಂಗಿದ್ರು ಎಲ್ಲೋ ಇಟ್ಟಿದ್ವಿ, ಕಳ್ದೋಗ್ಬಿಟ್ಟಿದ್ದೆ ಅಂದ್ಕೊಂಡ್ಬಿಟ್ಟವ್ರೆ, ಹಂಗೆ ಅಂದ್ಕೊಂಡು ಸುಮ್ಮನೆ ಬಿಡೋರು. ಸರಿ, ನಾನು ನಾಳೆನೆ ಎಲ್ಲಾ ಕಡೆ ಹುಡುಕ್ಬಿಡ್ತೀನಿ. ಮೊದ್ಲ ಕೆಲಸ ಮಾಡು, ಎಲ್ಲಿಗೂ ಬೇಡ. ಅಲ್ಲ ಸತ್ಯ, ಇದೇ ಏರಿಯಾಗೆ ನಿನ್ ಬಗ್ಗೆ ತುಂಬಾ ಚೆನ್ನಾಗ್ ಗೊತ್ತು, ಅಂತದ್ರಲ್ಲಿ ನಿಮ್ಮನೆಗ್ ನುಗ್ಗಿ ಕಳ್ತನ ಮಾಡೋ ಧೈರ್ಯ ಯಾರ್ ಮಾಡಿರ್ತಾರೆ? ಅದು ಅಲ್ದೆ ಕಳ್ತನ ಆಗಿರೋದು ಮಧ್ಯರಾತ್ರಿನೂ ಅಲ್ಲ, ಆದ್ರೂ ಕಳ್ತನ ಆಗಿದೆ. ಇದ್ಯಾಕೋ ನಂಗ್ ನಂಬಿಕೆ ಬರ್ತಿಲ್ಲ. ಆ ನಂಬಿಕೆ ನನ್ಗೂ ಬರ್ತಿಲ್ಲ ಕಣ್ರು, ಆದ್ರೆ ನಾನ್ ನಂಬ್ಲಿ ಬಿಡ್ಲಿ, ನಡ್ದಿರೋದಂತ ನಿಜ ಅಲ್ವಾ? ಸತ್ಯ, ನೀನ್ ಬಯಲ ಅಂದ್ರೆ ಒಂದ್ ಮಾತಾಡ್ಲ. ಏನು ಅದು? ಆ ದುಡ್ಡನ್ನ ದಿವ್ಯಕ್ಕನ ಯಾಕೆ ತಗೊಂಡಿರ್ಬಾರ್ದು?
ಮೊದ್ಲೇ ದಿವ್ಯಕ್ಕಂಗ್ ದುಡ್ಡಿನ ಮೇಲೆ ಆಸೆ ಜಾಸ್ತಿ. ಹೌದು ಸತ್ಯ, ಹೇಗೂ ನೀನ್ ದುಡ್ಡು ತಂದು ಕೊಟ್ಟಿದ್ಯಾ ಅಂತ ದಿವ್ಯಕ್ಕಂಗ್ ಗೊತ್ತಿರುತ್ತೆ, ಅವಳೇ ಯಾಕೆ ತಗೊಂಡಿರ್ಬಾರ್ದು? ಹಾಗಂತ ನಾನ್ ಹೇಳಿದಕ್ಕೆ ಮನೇಲಿ ಈಗಷ್ಟೇ ದೊಡ್ಡ ರಾಧ ಅಂತ ಆಗಿದೆ. ಆ ದುಡ್ಡನ್ನ ನಾನು ಸಾಲ ಮಾಡಿದ್ದೆ ಅವಳಿಗೆ ಕೊಡಕ್ಕೆ ಅಂತ ಕಂಡ್ರು. ಅವಳಿಗೆ ಕೊಡ್ಬೇಕಾಗಿರೋ ದುಡ್ಡನ್ನ ಅವಳಿ ಯಾಕೆ ರೊಕ್ಕದಿತ್ತಾಳೆ? ಯಾಕೆ ಅಂದ್ರೆ ನಿನ್ನ ಹತ್ರ ಮತ್ತೆ ದುಡ್ಡು ಇಸ್ಕೋಬಹುದಲ್ವಾ? ಅದಕ್ಕೆ ಸಾಕು ಸುಮ್ಮನಿರ, ನೀನ್ ಮೊದ್ಲು ಚರಣ್ಗೆ ಫೋನ್ ಮಾಡು. ಅವ್ನ್ ಬೆಳಗ್ಗೆಯಿಂದ ಸಂಜೆ ತನಕ ಇದೇ ಏರಿಯಾದಲ್ಲಿ ಸುತ್ತಾಡ್ತಿರ್ತಾನೆ, ಅವನಿಗೇನಾದ್ರೂ ವಿಷಯ ಗೊತ್ತಿರುತ್ತೆ. ಫೋನ್ ಮಾಡು. ಲೋ ಚರಣ, ಎಲ್ಲಿದ್ಯೋ? ಇಲ್ಲೇ ನಮ್ ಗಲ್ಲಿ ಮೂಲೆಗೆ ಬಾ. ಲೋ ಹೇಳ್ತೀನಿ ಕಣ, ಬಾರ. ಎಲ್ಲ ಅವನು ಬರ್ತಾನಿರೋ ಮಲಗಿದ್ನಂತೆ. ಬಂದೆ ನೋಡು. ಏನ ಚರಣ, ಇವತ್ ಸಂಜೆ ಸತ್ಯನ್ ಮನೆ ಹತ್ರ ಯಾರಾದ್ರೂ ಅನುಮಾನ ಬರೋ ತರ ಓಡಾಡ್ತಿದ್ರ? ಈ ಬಿದಿಲ್ಲ, ಅದು ಸತ್ಯನ್ ಮನೆ ಹತ್ರನ. ಈ ವೇಳೆಗೆ ಯಾರು ಬರ್ತಾರ ಬರಂಗಿರ ನಂಗೆ ಗೊತ್ತಾಯ್ತಿರ್ಲಿಲ್ವಾ. ಕೊನೆ ಬಿದಿಲಿ ಲಾಸ್ಟ್ ಮನೆ ಏನಾರ ಕಳತನ ಆಯ್ತಂತೆ. ಯಾಕೆ ಸತ್ಯನ್ ಮನೆ ಏನಾರ ಕಳತನ ಆಗಿದ್ಯಾ? ಹಾಗೇನಿಲ್ಲ ಕಣು, ನೀನ್ ಹೊರಡು. ಹಂಗೇನಾದ್ರೂ ಇದ್ರ ಹೇಳ ಸತ್ಯ? ಏನಿಲ್ಲ ಕಣೋ, ನಾಳೆ ಸಿಕ್ತಾಗ ಹೇಳ್ತೀನಿ ಬಿಡು, ನೀನ್ ಹೊರಡು. ನೋಡ್ದೆ ಸತ್ಯ, ನಿಮ್ಮನೇಲಿ ಕಳ್ತನ ಆಗಿದೆ ಅಂದ್ರೆ ಆದಿ ಬಿದಿ ಲೋಕ ಮಕ್ಕಳು ನಂಬಲ್ಲ. ಆದ್ರೆ ಇದೇ ಏರಿಯಾದಲ್ಲಿ ಕಳ್ತನ ಆಗಿದ್ಯಲ್ಲೋ. ಶರಣ ಹೇಳ್ದಾಗೆ ಹಿಂದಿನ ಬೀದಿ ಕಳ್ತನ ಮಾಡಿರೋರು ನಮ್ಮನೆಗೂ ನುಗ್ಗಿರ್ಬೋದಲ್ವೇನ್ರ? ಜೀವನದಲ್ಲಿ ನಾನು ಸೋಲ್ತಾ ಇದೀನಿ ಅನ್ಸುತ್ತೆ. ಲೈಫ್ ಅಲ್ಲಿ ಮದ್ವೆ ಆಗೋದು ಒಂದೇ ಸಲ, ಅದಕ್ಕೆ ನೀವು ಅದ್ದೂರಿ ಆಗಿರೋ ಡಿಸೈನ್ ಸೆಲೆಕ್ಟ್ ಮಾಡ್ಬೇಕು. ಒಬ್ಬ ತಂದೆಯಾಗಿ ನನಗೊಂದು ಕನಸಿದೆ, ನನ್ನ ಮಗನ ಮದುವೆ ನೋಡಬೇಕು ಅಂತ ಕೊನೆ ಆಸೆ. ಕಾರ್ತಿಕ್, ಇಲ್ಲಿ ಕುತ್ಕೊಂಡು ಏನು ಯೋಚನೆ ಮಾಡ್ತಿದ್ಯಪ್ಪ? ಏ ಕಾರ್ತಿಕ್, ಯಾಕೆ ಅಳ್ತಾ ಇದೀಯಾ? ಅಳುವಂತದ್ದು ಏನಾಯ್ತು ಈಗ? ಆಗ್ತಿಲ್ಲಮ್ಮ, ನನ್ ಕೈಲಿ ಆಗ್ತಾ ಇಲ್ಲ. ನನ್ ಏನೇ ಮಾಡಿದ್ರು ತಪ್ಪೇ ಆಗ್ತಾ ಇದೆ. ನನ್ನಿಂದ ಯಾರು ಸಂತೋಷವಾಗಿಡಕ್ ಆಗ್ತಾ ಇಲ್ಲ. ಯಾಕೋ ಏನಂತದಾಯ್ತಿವಾಗ? ಆ ಇನ್ವಿಟೇಷನ್ ಅಲ್ಲಿ ಆ ಹೆಸರು ಯಾಕೆ ಬಂತು ಅಂತ ನನಗೆ ಗೊತ್ತಿಲ್ಲ ಅಮ್ಮ. ಇದು ಬೇಕು ಬೇಕು ಅಂತ ಆಗಿದಲ್ಲ ಅಮ್ಮ, ಏನೋ ಗೊತ್ತಿಲ್ಲದೆ ಆಗಿದೆ ಅಮ್ಮ. ನೀನ್ ಬೇಜಾರು ಮಾಡ್ಕೊಬೇಡ ಅಮ್ಮ, ಪ್ಲೀಸ್. ನೋಡು ಕಾರ್ತಿಕ್, ನನಗ್ ಸುಳ್ಳು ಹೇಳಕ್ ಬರಲ್ಲ. ನನಗ್ ಬೇಜಾರಾಗಿತ್ತು ನಿಜ. ಬೀಗರ್ ಮನೆಯವರು ಪೂಜೆಗೆ ಬಂದು ಕೂತ್ಕೊಂಡಾಗ ಹೀಗಾಗಿದ್ರೆ ಏನ್ ಮಾಡ್ತಿದ್ವಿ ನಾವು? ಹಾಗಾಗ್ಲಿಲ್ವಲ್ಲ, ಅದಕ್ಕೆ ಸಮಾಧಾನ ಪಟ್ಕೋಬೇಕಷ್ಟೇ ಈಗ. ಇಲ್ಲಮ್ಮ, ಹಾಗಾಗಲ್ಲ. ನಾನು ಹೊಸ ಇನ್ವಿಟೇಷನ್ಗೆ ಎಲ್ಲ ರೆಡಿ ಮಾಡಿದೀನಿ, ನಾಳೆ ಬೆಳಿಗ್ಗೆನೆ ಕೊಡ್ತೀನಿ ಅಂತ ಹೇಳಿದಾರೆ. ದಿವ್ಯ ಅವ್ರ ಮನೆಗೆ ನೀನ್ ಇವಾಗ್ಲೇ ಫೋನ್ ಮಾಡು, ನಾಳೆನೆ ಪೂಜೆ ಇಟ್ಕೊಂಡಿದೀವಿ ಅಂತ ಹೇಳು. ಹೌದೇನೋ, ಇನ್ವಿಟೇಷನ್ಸ್ ಅಷ್ಟೇಗ ರೆಡಿ ಆಗ್ಬಿಡತ್ತೆ ಅಂತೀಯ ನಿಜವಾಗ್ಲು? ಅಬ್ಬಾ ಸರಿ ಕಣೋ, ಹಾಗೆ ಆಗ್ಲಿ. ಪೂಜೆ ಮುಂದೆ ಹೋಗೋದು ನನಗೂ ಇಷ್ಟ ಇರಲಿಲ್ಲ, ನಾಳೆನೆ ಹೇಳ್ಬಿಡ್ತೀನಿ. ಹಾಗಾದ್ರೆ ಹೆಸರನ್ನೆಲ್ಲ ಸರಿಯಾಗಿ ಕೊಟ್ಟಿದ್ಯಾ ತಾನೆ? ಎಲ್ಲ ಸರಿಯಾಗಿರುತ್ತೆ ತಾನೆ? ಖಂಡಿತವಾಗ್ಲೂ ಸರಿ ಇರತ್ತಮ್ಮ, ಅದು ನನ್ ಜವಾಬ್ದಾರಿ. ಪೂಜೆಗೆ ಏನೇನ್ ರೆಡಿ ಮಾಡ್ಕೋಬೇಕು ಅದನ್ನೆಲ್ಲ ರೆಡಿ ಮಾಡ್ಕೊಳ್ಳಿ. ಆಯ್ತು ಕಣಪ್ಪ, ಅಷ್ಟಾದ್ರೆ ಸಾಕು. ಅಲ್ವೋ, ನೀನ್ಯಾಕೆ ಅಷ್ಟೊಂದು ಜೋರಾಗಿ ಹತ್ಬಿಟ್ಟೆ? ನನಗಂತೂ ನೋಡಿ ಗಾಬರಿ ಆಗೋಗ್ಬಿಡ್ತು. ಅದೇನೋ ದೊಡ್ಡ ವಿಷಯನ ಹೊಟ್ಟೆಲ್ ಇಟ್ಕೊಂಡು ಕೊರಕ್ತಾರಲ್ಲ, ಆ ತರ ಅಳ್ತಾ ಇದ್ದೆ. ನೀನ್ ಇಷ್ಟಪಟ್ಟಿರೋ ಹುಡುಗಿ ಜೊತೆ ಮದ್ವೆ ಆಗ್ತಾ ಇದೆ ತಾನೆ? ಆ
ಮತ್ತೆ ಯಾಕೋ ಅಳ್ಬೇಕು ನೀನು? ದಿವ್ಯನ್ ಜೊತೆ ಮತ್ತೆ ಏನಾದ್ರೂ ಜಗಳ ಮಾಡ್ಕೊಂಡಿಯಾ? ಎಲ್ಲ ಅರೇಂಜ್ ಮಾಡಿದ್ಮೇಲೆ ನಂಗೆ ಕಾಲ್ ಮಾಡಿ, ಎಲ್ಲ ಕೆಲಸ ಬೇಗ ಬೇಗ ಆಗ್ಬೇಕು. ಓಕೆ ಬಾಯ್. ಏನು ಮಗನೇ, ಬೆಳಿಗ್ಗೆ ಇಷ್ಟು ಬೇಗ ಎದ್ದು ಬಿಟ್ಟಿದ್ಯಾ? ಅದು ಜವಾಬ್ದಾರಿ ಬಂದ್ಮೇಲೆ ಬೆಳಿಗ್ಗೆನೆ ಎದ್ದೇಳ್ಬೇಕಂತೆ ಅಪ್ಪ ಹೇಳಿದ ಮಾತು. ಓ, ಈಗ ತಾವು ವಹಿಸ್ಕೊಂಡಿರೋ ಜವಾಬ್ದಾರಿ ಯಾವುದು? ಪೂಜೆಗೆ ಹೂ ಹೇಳಿದ್ದೆ. ಒಂದ್ಸರಿನಾದ್ರೂ ಫೋನ್ ಮಾಡಿ ವಿಚಾರಿಸಿದ್ಯಾ? ವಿಚಾರಿಸಿದ್ದಾಯ್ತು, ಇನ್ನೇನು ಆನ್ ದ ವೇ ಬರ್ತಾ ಇದೆ. ಹೌದಾ? ಹಾಗಾದ್ರೆ ಇನ್ವಿಟೇಷನ್ 10 ಗಂಟೆ ಒಳಗೆ ಬರುತ್ತೆ ಅಂತ ಹೇಳಿದ್ರು, ಇನ್ನೊಂದ್ಸತಿ ಕಾಲ್ ಮಾಡಿ ವಿಚಾರಿಸಬೇಕಾಗಿತ್ತು. ಅದನ್ನು ಕೇಳಾಯ್ತು, ಆದಷ್ಟು ಬೇಗ ತಲುಪಿಸ್ತೀನಿ ಅಂತ ಹೇಳಿದ್ರು. ಓ, ಪೂಜೆಗೆ ಬೇಕಾಗಿರೋ ಐಟಮ್? ಅದನ್ ತರ ಕಳ್ಸಾಯ್ತು, ಇನ್ನೇನ್ ಬಂದ್ಬಿಡುತ್ತೆ. ಅಬ್ಬಾ, ನನ್ನ ಮಗನಿಗೆ ಜವಾಬ್ದಾರಿ ಜೋರಾಗೇ ಬಂದಿದೆ. ಎಲ್ಲ ಅಪ್ಪನ್ಗೋಸ್ಕರ. ಅಪ್ಪನ್ಗೋಸ್ಕರನ? ಅಂದ್ರೆ ಅಪ್ಪ ಹೇಳಿದ ಮಾತ್ಗೋಸ್ಕರ. ಓ, ನಿನಗಷ್ಟೆಲ್ಲ ಹೇಳಿ ಅವ್ರು ಇನ್ನೂ ಮಲಗಿದ್ದಾರೆ. ಅಪ್ಪ ಇನ್ನೂ ಎದ್ದಿಲ್ವಾ? ಅವ್ರು ಯಾವತ್ತು ಇಷ್ಟೋ ತನಕ ಮಲಗಿಲ್ಲ ಅಲ್ವಾ? ಇಲ್ಲ ಕಣೋ, ಬೆಳಿಗ್ಗೆ ಬೇಗನೆ ಎದ್ದಿದ್ರು. ಅದೇನೋ ಸ್ವಲ್ಪ ಎದೆ ನೋವು ಅಂದ್ರು. ನಾನೇ ಎದೇಳ್ಬೇಡಿ, ಮಲ್ಕೊಂಡಿರಿ ಅಂತ ಹೇಳ್ದೆ. ಹೋಗು, ನೀನೇ ಹೋಗಿ ಅವ್ರನ್ನ ಎಬ್ಸಿ ಕರ್ಕೊಂಡ್ ಬಾ, ಅಷ್ಟರಲ್ಲಿ ನಾನು ತಿಂಡಿ ರೆಡಿ ಮಾಡ್ತೀನಿ. ಸರಿ ಮಾ. ಆದ್ರೂ ಯಾರು ಚಿಂತೆ ಮಾಡಬೇಕಾಗಿಲ್ಲ, ಸತ್ಯ ಮದುವೆ ಆಗುತ್ತಲ್ಲ, ಆಗ್ಲೂ ನಾನೇ ದಾರಿ ಹೇಳ್ಕೊಡ್ಬೇಕು. ಆಗ ಬೀದರ್ನ ಕರೆದ್ಬಿಟ್ಟು ಸತ್ಯನ ಬಗ್ಗೆ ಎಲ್ಲ ನಿಜ ಕೇಳಿದ್ರಾಯ್ತು. ಅಲ್ಲಿವರೆಗೂ ಸತ್ಯ ಇದ್ರು ಇಲ್ದಂಗೆನೆ ಆಟಕ್ಕುಂಟು, ಲೆಕ್ಕಕ್ಕಿಲ್ಲ, ಕೆಲಸಕ್ಕೆ ಬೇಕು, ಖುಷಿಗಿಲ್ಲ. ಪಾಪ ಹೆಣ್ಮಗಂದು ಏನು ಕರ್ಮನೋ ಏನೋ. ನಡಿಯೇ ರೆಡಿ ಆಗ, ನಡಿಯೇ ನಡಿ ನಡಿ. ಅದ್ ಹಾಗಲ್ಲಪ್ಪ ಮುಕುಂದ್ ಅಂಕಲ್. ಮುಕುಂದ್ ಏನ್ ಹೇಳ್ದ ಅವನ ಹತ್ರ? ನೀನೇನಾದ್ರೂ ನನ್ನ ವಿಷಯದ ಬಗ್ಗೆ ಮಾತಾಡ್ದ? ಅಪ್ಪ, ಅದು ಮುಕುಂದ್ ಅಂಕಲ್ ಲಾಸ್ಟ್ ಟೈಮ್ ಸಿಕ್ಕಿದಾಗ ನೀವ್ ನಿಮ್ ಆರೋಗ್ಯ ನೆಗ್ಲೆಕ್ಟ್ ಮಾಡ್ತಾ ಇದೀರ ಅಂದ್ರು, ಅದಕ್ಕೆ. ಲೋ ಕಾರ್ತಿ, ಮುಕುಂದ ಅವನು ಡಾಕ್ಟರ್ ಆಗೋದಕ್ಕಿಂತ ಮುಂಚೆನೆ ನನಗೆ ಸ್ನೇಹಿತನಾಗಿದ್ದು. ಸಣ್ಣ ಸಣ್ಣ ವಿಷಯಕ್ಕೂ ಟೆನ್ಷನ್ ಮಾಡ್ಕೊಂಡ್ಬಿಡ್ತಾನೆ. ತಲೆನೋವು ಅಂದ್ರೆ ಸಾಕು, ತಲೆನೇ ಹೋಗ್ಬಿಡ್ತೇನೋ ಅಂತ ಅನ್ಕೊಡ್ತಾನೆ. ನೀನ್ ಅದಕ್ಕೆಲ್ಲ ತಲೆ ಕೆಡಿಸ್ಕೋಬೇಡ ಕಣ. ಮನುಷ್ಯನ ಮೇಲೆ ಪ್ರೀತಿ ಹೆಚ್ಚಾದಷ್ಟು ಆತಂಕನೂ ಹೆಚ್ಚಾಗುತ್ತೆ. ನಿನಗೆ, ನಿಮ್ಮಮ್ಮನಿಗೆ, ಮುಕುಂದನಿಗೆ ನನ್ನ ಕಂಡ್ರೆ ಜಾಸ್ತಿ ಪ್ರೀತಿ ಅಲ್ವಾ? ಈಗ ನನ್ನ ಯೋಚನೆ ಬಿಟ್ಟು ಮದುವೆ ಕೆಲಸಗಳ ಬಗ್ಗೆ ಯೋಚನೆ ಮಾಡೋ, ಅದೆಲ್ಲ ಚೆನ್ನಾಗಿ ಆಗ್ಬಿಟ್ರೆ ನಾನು ಚೆನ್ನಾಗಿ ಆಗ್ಬಿಡ್ತೀನಿ. ಅಯ್ಯೋ, ಕ್ಯಾಬ್ ಏನೋ ಬಂತು, ಇನ್ನು ಇವನ್ ಬಂದಿಲ್ವಲ್ಲ, ಹೋಗ್ ನೋಡ್ರಿ. ಬನ್ನಿ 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 ಬನ್ನಿ, ಟೈಮ್ ಆಗುತ್ತೆ. ದೊಡ್ಡಪ್ಪ, ಮೊದಲನೇ ಸಲ ನಮ್ಮ ಮನೆಯಿಂದ ಗಂಡಿನ ಮನೆ ಶಾಸ್ತ್ರಕ್ಕೆ ಇಷ್ಟೊಂದ್ ಜನ ಒಟ್ಟಿಗೆ ಹೋಗ್ತಿದ್ವಿ. ಇದೆಲ್ಲ ಸಾಧ್ಯ ಆಗಿದ್ದು ನಿಮ್ಮಿಂದಾನೆ. ಅದು ಅಲ್ಲದೆ ನಾವ್ ಇಷ್ಟು ಜನ ಒಟ್ಟಿಗೆ ಹೋಗ್ತಿದೀವಿ ಅಂದ್ರೆ ನಮ್ ಮರ್ಯಾದೇನು ಸ್ವಲ್ಪ ಉಳಿಯುತ್ತೆ. ಅವನಿಂದ ಈ ಮನೇನೆ ಉಳ್ಕೋತಾ ಇಲ್ಲ, ನಿನ್ ಮರ್ಯಾದೆ ಉಳ್ಕೊಳ್ಳುತ್ತಾ? ನನ್ಗೆ ಆಶೀರ್ವಾದ ಮಾಡಿ. ಪುಟ್ಟ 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 ಉಳ್ಳದ್ರಲ್ಲಿ ಉಳ್ಳದ ನೋಡು, ಈ ಮನೆಯಲ್ಲಿ ನಾನು ಅರ್ಥ ಮಾಡ್ಕೊಂಡಿರೋಳು ಅಂದ್ರೆ ನೀನು ಒಬ್ಳ ಕಣೆ. ನಿನ್ ಮದ್ವೆ ಧಾಮ್ ಧೂಮ್ ಅಂತ ನಡೆಯ. ನಾವೆಲ್ಲ ಇದೀವಲ್ಲ, ಹಾಗೆ ನಡೆಯುತ್ತೆ ಬಿಡಿ. ಪಾಪಣ್ಣ ಇಲ್ಲಿ ಕಾಣಿಸ್ತಾ ಇಲ್ಲ, ಅವನ್ ಬರಲ್ವಂತ? ಇಲ್ಲ ಜಾನಕಿ, ಅವನ್ ಬರಲ್ವಂತೆ. ಅವನು ರೂಮಲ್ಲಿ ಕೂತಿದ್ದಾನೆ. ಬರಲ್ವಂತ? ಯಾಕೆ? ಅವನ್ಗ್ಯಾಕೋ ಬೆಳಗ್ಗೆಯಿಂದ ಹೊಟ್ಟೆ ಸರಿ ಇಲ್ವಂತೆ, ಅದಕ್ಕೆ ಬರ್ತಿಲ್ಲ. ಅವ್ನು ಬರೋದೇನು ಬೇಡ ಬಿಡು, ಅಲ್ಲಿ ಬಂದು ನಮ್ ಮರ್ಯಾದೆ ಕಳಿತಾನಷ್ಟೇ. ಇನ್ನೇನು, ನಮ್ ಸತ್ಯನು ಅವ ಒಬ್ಳೆ ಕೂತಿರ್ತಾಳೆ ಮನೆಯಲ್ಲಿ, ಇವನು ಅವಳ ಜೊತೆ ಸೇರ್ಕೊಂಡು ಆಟ ಆಡ್ಕೊಂಡು ಇರ್ಲಿ ಬಿಡು. ಆಯ್ತಲ್ಲ, ಎಲ್ಲ ಹೊರಟ್ಬಿಡಿ.
ಏನಮ್ಮ ನೀನು ಒಳ್ಳೆ ಕೆಲಸಕ್ಕೆ ಹೋಗ್ಬೇಕಾದ್ರೆ ಆಟ ನಿಂತ್ಕೊಂಡಲ್ಲ ಬಾ ಇದ್ ಕಡೆ ಬಾರೆ ಸೈಡ್ಗೆ ಸ್ವಲ್ಪನು ಬುದ್ಧಿ ಇಲ್ಲ ಬಾ ಜನಕ್ಕೆ ಬರೀ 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 ಓ ನಮಸ್ಕಾರ ಬೀಗ್ರು ಬನ್ನಿ ಬನ್ನಿ ಅದಕ್ಕೆ ಅಣ್ಣ ಬೀಗ್ರು ಬಂದ್ಯಾರೆ ಬನ್ನಿ ನಮಸ್ಕಾರ ಬನ್ನಿ ಅಣ್ಣ ಅಣ್ಣ ಎಲ್ಲೂ ಹೋಗಿಲ್ಲ ಇಲ್ಲೇ ಇದ್ದೀನಪ್ಪ ಬಂದೆ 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 ನಮಸ್ಕಾರ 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 ಚೆನ್ನಾಗಿದ್ದೀರಾ ಚೆನ್ನಾಗಿದ್ದೀನಿ ಅಮ್ಮ ದಿವ್ಯಾ ಚೆನ್ನಾಗಿದ್ದೀನಿ ಮಾವ ನೋಡಿ ನಮ್ಮ ಮನೆ ಹೆಣ್ಮಕ್ಳಿಗೆ ಎಂತ ಸಂಸ್ಕಾರ ಕಲಿಸ್ಬಿಟ್ಟಿದೀವಿ ಅಂತ ಗುರು ಹಿರಿಯನ್ನ ಕಂಡ್ರೆ ಭಕ್ತಿ ಗೌರವ ಪ್ರೀತಿ ಇದೆಲ್ಲ ನಮ್ಮ ರಕ್ತದಲ್ಲೇ ಬಂದ್ಬಿಟ್ಟಿದೆ ಅಲ್ವೇನಮ್ಮ ದೊಡ್ಡ ಮಾತು ಎಲ್ಲರೂ ಹೇಗಿದ್ದೀರಮ್ಮ ಚೆನ್ನಾಗಿದ್ದೀವಿ ನೀವೆಲ್ಲ ಹೇಗಿದ್ದೀರಮ್ಮ ಸದ್ಯಕ್ಕೆ ನಾವೆಲ್ಲ ಚೆನ್ನಾಗಿದ್ದೀವಮ್ಮ ಹೀಗೆ ಚೆನ್ನಾಗಿರುವಾಗಲೇ ಮದುವೆ ಕಾರ್ಯ ಮುಗಿಸ್ಬಿಟ್ಟು ಅದನ್ನ ಕಣ್ ತುಂಬಿಸ್ಕೊಂಡ್ಬಿಟ್ರೆ ಆಮೇಲೆ ಏನಾದರೂ ಚಿಂತೆ ಇಲ್ಲ ಮದ್ವೆ ಆದ್ರೆ ಮುಗಿಲ್ಲ ರಾಯ್ರೆ ಮದ್ವೆ ಆಗ್ಬೇಕು ಮೊಮ್ಮಗು ಆಗ್ಬೇಕು ಆ ಮೊಮ್ಮಗು ನಿಮ್ ತಲೆ ಮೇಲೆ ಸವಾರಿ ಮಾಡ್ಬೇಕು ಅದನ್ನ ನೋಡಿ ನೀವು ಆನಂದ ಪಡಬೇಕು ಹೀಗೆ ಒಂದ್ರ ಮೇಲೆ ಒಂದು ಆಸೆ ಹುಟ್ಟಾ ಹೋಗುತ್ತೆ ಹೌದು ಗಿರಿಜಮ್ಮನವ್ರೆ ನನಗಂತೂ ಆಸೆ ಖಂಡಿತ ಇದೆ ಹೌದೌದು ಅದು ಜಾಸ್ತಿನೇ ಇದೆ ಅದು ನಿಜಾನೇ ಆದ್ರೆ ಆಸೆ ತಕ್ಕಾಗಿ ಆಯಸ್ಸು ಗಟ್ಟಿ ಇರ್ಬೇಕಲ್ಲ ಆಯ್ತಾಯ್ತು ಬನ್ನಿ ನೀವು ಕೂತ್ಕೊಳ್ಳಿ ಏನ್ರಿ ಏನ್ ಬೇಕಿತ್ತು ನೋಡು ಮದುವೆ ಅಂದ್ಮೇಲೆ 100 ಜನ ಬರ್ತಾರೆ 100 ಮಾತುಗಳನ್ನ ಆಡ್ತಾರೆ ಆದ್ರೆ ಯಾವ ಮಾತುಗಳನ್ನ ನಾವು ತಗೋಬೇಕು ಅನ್ನೋದು ನಮಗ್ ಸೇರಿತ್ತು ಅರ್ಥ ಆಗ್ಲಿಲ್ಲ ನೋಡು ನಮಗೆ ಗಿರಿಜಮ್ಮ ಜಾನಕಮ್ಮ ದಿವ್ಯಾನೇ ಮುಖ್ಯ ಹೊರತು ಅವ್ರ ದೊಡ್ಡಪ್ಪ ಆಗಲಿ ಅವ್ರ ಮಾತುಗಳಾಗಲಿ ಮುಖ್ಯ ಅಲ್ಲ ಕಣೆ ಅಷ್ಟಕ್ಕೂ ಗಿರಿಜಮ್ಮನವ್ರ ಸಂಸ್ಕಾರ ಏನು ಅಂತ ನಮ್ಗೆ ಚೆನ್ನಾಗಿ ಗೊತ್ತಿದೆಯಲ್ಲ ಅವ್ರು ಯಾವತ್ತೂ ಆಸ್ತಿಗೆ ಆಸೆ ಪಟ್ಟವರಲ್ಲ ಸಂಸ್ಕಾರಕ್ಕೆ ಬೆಲೆ ಕೊಟ್ಟವರು ನಾವು ಎಚ್ಚರ ತಪ್ಪಿ ದುಡುಕಿ ಆಡೋ ಒಂದೊಂದು ಮಾತು ಯಾವತ್ತೂ ನಮ್ಮ ಸಂಬಂಧಗಳಿಗೆ ತೊಡಕಾಗಬಾರದು ನಾನು ಹೇಳಿದ್ದು ನಿನಗೆ ಅರ್ಥವಾಯ್ತು ಅನ್ಕೊಂಡಿದ್ದೇನೆ ಏನ್ ಹೇಳ್ತಿದ್ಯ ಪಾಪಣ್ಣ ಈ ಮನೆ ಅಪ್ಪನ ಹೆಸರಲ್ಲಿ ಇಲ್ಲ ಅಂದ್ಮೇಲೆ ಅವನ ಹೆಂಗ್ ಮಾರಕ್ಕಾಗತ್ತೆ ಸತ್ಯ ಪಾಪಣ್ಣ ನಿಮ್ಮಪ್ಪನ ಹೆಸರಿಗೆ ಮನೆ ಬರೆಸ್ಕೊಂಡಾಗಿದೆ ನಿನಗಿದೆಲ್ಲ ಅರ್ಥ ಆಗಲ್ಲ ಬಿಡು ನಂಗೆಲ್ಲ ಅರ್ಥ ಆಗುತ್ತೆ ಸತ್ಯ ಆದ್ರೆ ನಂಗೇನ್ ಅರ್ಥ ಆಗುತ್ತೆ ಅಂತ ಯಾರಿಗೂ ಅರ್ಥ ಆಗಲ್ಲ ನಮ್ಮಪ್ಪ ಈ ಮನೆ ಅವನ ಹೆಸರಿಗೆ ಬರೆಸ್ಕೊಂಡಿದ್ದು ಅಜ್ಜಿ ಚಿಕ್ಕಮ್ಮ ವಿಷಯ ನಿಂಗೆ ಹೇಳಿದ್ದು ನಂಗೆಲ್ಲ ಗೊತ್ತು ನಿನಗೆ ಹೇಗೋ ಇದೆಲ್ಲ ಗೊತ್ತಾಯ್ತು ನಿನ್ನೆ ರಾತ್ರಿ ನಂಗೆ ನಿದ್ದೆ ಬಂದಿರ್ಲಿಲ್ಲ ಸತ್ಯ ಆಗ ನಾನೇನ್ ಮಾಡ್ದೆ ಗೊತ್ತಾ ನಿನ್ ಕೈ ಮುಗಿತೀನಿ ಕಣೆ ಈ ವಿಚಾರನ ಮತ್ತೆ ಕೆದಕಬೇಡ ಬಿಟ್ಬಿಡೆ ಸತ್ಯ ಆಯ್ತು ಮಾತಾಡಲ್ಲ ಬಿಡು ಮತ್ ನಾನು ಆಗ್ಲೇ ರೂಮಿಗೆ ಬಂದಾಗ ನೀನ್ ನಿದ್ದೆ ಮಾಡ್ತಾ ಇದ್ದೆ ಅಲ್ವೇನೋ ನಿದ್ದೆ ಮಾಡ್ತಿರ್ಲಿಲ್ಲ ನಿದ್ದೆ ಬಂದ ಒಂಥರ ಆಕ್ಟಿಂಗ್ ಮಾಡ್ತಿದ್ದೆ ನಮ್ಮಪ್ಪ ಮನೆಯಲ್ಲಿ ಹಾಲಲ್ಲಿ ಮಲ್ಕೊಳ್ಳೋದು ಇಲ್ಲ ಅಂದ್ರೆ ಸೋಫಾ ಮೇಲೆ ಮಲ್ಕೊಳ್ಳೋದು ಅಮ್ಮ ಏನಾದ್ರು ಬೈದಾಗ ಮೂಲೆಯಲ್ಲಿ ಮುದ್ರಕೊಂಡು ಬಿದ್ದಿರೋದು ಆದ್ರೆ ಇಲ್ಲಿ ಮಾತ್ರ ರೂಮೇ ಬೇಕು ರೂಮ್ ಇಲ್ಲ ಅಂದ್ರೆ ನಿದ್ದೆನೆ ಬರಲ್ಲ ಅಂತ ನಿಮ್ಮನ್ನೆಲ್ಲ ಆಚೆ ಕಳಿಸ್ಬಿಟ್ಟ ನಂಗೆ ಎಷ್ಟು ಬೇಜಾರಾಯ್ತು ಗೊತ್ತಾ ಸತ್ಯ ಅವನ್ ಹೀಗೆ ಬಿಟ್ರೆ ನಿಮ್ಮನ್ನೆಲ್ಲ ಮನೆಯಿಂದ ಆಚೆನೆ ಹಾಕ್ಬಿಡ್ತಾರೆ
ಅದನ್ನೇರಿಸ್ಕೊಂಡ್ರೆ ಗಾಳು ಬರುತ್ತೆ ಸದ್ಯ ಬರುತ್ತೆ. ನಿನಗೆ ಯಾರ ಬುದ್ಧಿ ಕಮ್ಮಿ ಅಂದಿದ್ದು? ನಿನ್ನ ಹೃದಯದಲ್ಲಿರೋ ಮುಗ್ಧತೆ ತುಂಬಾ ಜಾಸ್ತಿ ಇದೆ ಕಣು. ಅತಿ ಬುದ್ಧಿ ವಿನಾಶಕ್ಕೆ ದಾರಿ ಮಾಡಿಕೊಡುತ್ತಂತೆ. ಪ್ರಪಂಚದಲ್ಲಿ ಎಲ್ಲರೂ ನಿನ್ನ ಹಾಗೆ ಇದ್ಬಿಟ್ಟಿದ್ರೆ ಮೋಸ, ಅನ್ಯಾಯ, ದರೋಡೆ ಯಾವುದು ನಡೀತಿರ್ಲಿಲ್ಲ ಕಣು. ಆದ್ರೆ ಮೋಸ ಅನ್ಯಾಯ ನಡೆದ್ರೆ ಅದನ್ನ ನೋಡ್ಕೊಂಡು ನಾವು ಸುಮ್ಮನೆ ಇರಬಾರ್ದು ಅಲ್ವಾ ಸತ್ಯ? ನೀನೇ ತಾನೇ ಇದನ್ನ ನಂಗೆ ಹೇಳಿರೋದು? ಹೌದು ಹೇಳಿದೀನಿ. ಮತ್ತೆ ಅಪ್ಪ ಮಾಡಿದ್ರೆ ಮೋಸ ನೋಡ್ಕೊಂಡು ನಾವು ಸುಮ್ಮನೆ ಇರ್ಬೇಕಾ? ಅವನಿಗೆ ಬುದ್ಧಿ ಕಲ್ಸ್ಬೇಕು ತಾನೆ. ಅದಕ್ಕೆ ನಾನು ನನ್ನ ಕೈಲಲ್ಲಿ ಬುದ್ಧಿ ಕಲ್ಸೋ ಕೆಲಸ ಮಾಡಿದ್ದೀನಿ. ಏನ್ ಹೇಳ್ತಿದ್ಯಾ ಪಾಪಣ್ಣ? ಅಂತ ಕೆಲಸ ಏನು ಮಾಡ್ದೆ ನೀನು? ನಿನ್ನೆ ಕೇಳ್ತಿರೋದು ಏನ್ ಮಾಡ್ದೆ? ಬಾಲ ಪ್ಲೀಸ್ ಬಾಲ, ಯಾಕೆ ಈ ರೀತಿ ಮಾತಾಡ್ತಿದ್ಯಾ ನೋಡು. ನೀನ್ ಈ ರೀತಿ ಮಾತಾಡೋದ್ರಿಂದ ನನ್ ತುಂಬಾ ಹರ್ಟ್ ಆಗುತ್ತೆ. ಯಾಕೆ ನಿನ್ನ ಅರ್ಥ ಮಾಡ್ಕೋತಿಲ್ಲ? ಇಷ್ಟ ನಾನು ನಿನ್ನ ಮೇಲೆ ಇಟ್ಟಿರೋ ಪ್ರೀತಿ. ವಾಹ್ ದಿವ್ಯಾ ವಾಹ್. ನಾವು ಗಂಡ್ಮಕ್ಳು ಏನಾದ್ರೂ ಸ್ವಲ್ಪ ಗದ್ರದ್ರು ನಿಮ್ಗೆ ಹರ್ಟ್ ಆಗೋಗುತ್ತೆ, ಆದ್ರೆ ನೀವ್ ನಮ್ ಬೆನ್ನಿಂದ ಚೂರಿ ಹಾಕಿದ್ರು ಏನು ಆಗೇ ಇಲ್ಲ ಅನ್ನೋ ಹಾಗೆ ಮಾತಾಡ್ಬೇಕು ಅಂತ ಎಕ್ಸ್ಪೆಕ್ಟ್ ಮಾಡ್ತೀರಾ? ಆಮ್ ಐ ರೈಟ್? ಹಾಗಲ್ಲ ಬಾಲ, ಪ್ರೀತ್ಸೋ ಹುಡುಗಿ ಹತ್ರ ಇಷ್ಟೊಂದು ರೂಡಾಗಿ ಮಾತಾಡೋದು ಸರಿನಾ ಅಂತ ಕೇಳ್ದೆ ಅಷ್ಟೇ. ಪ್ರೀತ್ಸೋ ಹುಡುಗಿಗ್ ಮೋಸ ಮಾಡಿ ಇನ್ಯಾವನ್ನೋ ಮದ್ವೆ ಆಗಕ್ ಹೊರಟಿರೋದು ಸರಿನಾ ದಿವ್ಯಾ? ಬಾಲ ಪ್ಲೀಸ್, ದಯವಿಟ್ಟು ನನ್ನ ಪರಿಸ್ಥಿತಿನ ಅರ್ಥ ಮಾಡ್ಕೋ. ಈ ಮದ್ವೆನ ಬೇಡ ಅಂತ ಹೇಳಿ ಕಾರ್ತಿಕ್ ಮನೆಯವ್ರನ್ನ ಎದುರಾಕೋಬಹುದು, ಆದ್ರೆ ನಮ್ ಮನೆಯವ್ರ ಗತಿ ಏನಾಗ್ಬೇಡ ಹೇಳು. ನನಗ್ ನಮ್ ಮನೆಯವ್ರನ್ನ ಎದುರಾಕೊಳ್ಳೋಷ್ಟು ಧೈರ್ಯ ಇಲ್ಲ. ಹಾಗಾದ್ರೆ ನಿಮ್ ಮನೆಯವ್ರಿಗೆ ಹೆದ್ರೆ ಆ ಮನೆಗ್ ಸೊಸೆಯಾಗಿ ಹೋಗ್ಬೇಕು ಅನ್ಕೊಂಡಿದ್ಯಾ? ನೋಡು ದಿವ್ಯಾ, ಪ್ರೀತಿ ವಿಷಯದಲ್ಲಿ ಆರ್ಡರ್ ಮಾಡೋದಾಗ್ಲಿ ಭಿಕ್ಷೆ ಬೇಡೋದಾಗ್ಲಿ ಎರಡು ಆಗ್ಬಾರ್ದು. ಪ್ರೀತ್ಸೋರ್ ಮನ್ಸನ್ನ ಅರ್ಥ ಮಾಡ್ಕೊಂಡು ಅದೇ ರೀತಿ ನಡ್ಕೊಳ್ಳೋರ್ನ ನಿಜವಾದ ಪ್ರೇಮಿ ಅಂತಾರೆ. ಆದ್ರೆ ನಾನು ಪ್ರೀತಿಗೋಸ್ಕರ ಭಿಕ್ಷನೂ ಬೇಡಿದೀನಿ, ಈಗ ಪ್ರೀತಿ ಉಳಿಸ್ಕೊಳಕ್ಕೆ ಆರ್ಡರ್ ಮಾಡ್ತಿದ್ದೀನಿ. ಒಟ್ನಲ್ಲಿ ನೀನ್ ಅದೇನ್ ಮಾಡ್ತೀಯೋ ನನಗ್ ಗೊತ್ತಿಲ್ಲ. ನೀನ ಮದ್ವೆಯಿಂದ ಹಿಂದಕ್ಕೆ ಬರ್ಬೇಕು. ನಮ್ಮಿಬ್ಬರ ವಿಷಯನ ನಿಮ್ ಮನೇಲಿ ಹೇಳ್ಬೇಕು. ಕಿಟಕಿದಾಗೆ ಆ ರೀತಿ ಮಾಡಕ್ ಆಗಲ್ಲ ಬಾಲ, ಅದಷ್ಟು ಸುಲಭನೂ ಅಲ್ಲ. ಸರಿ, ಅದು ನಂಗೆ ಸ್ವಲ್ಪ ಟೈಮ್ ಬೇಕು. ಟೈಮ್ ಬೇಕು? ಸರಿ, ಎಷ್ಟ್ ಟೈಮ್ ಬೇಕು? ಅಟ್ಲೀಸ್ಟ್ ಒಂದ್ ಎರಡು ದಿನ ಟೈಮ್ ಕೊಡು. ಅಲ್ಲಿವರೆಗೂ ಇದು ಕೈ ಮುಗ್ದು ಬೇಡ್ಕೋತೀನಿ, ದಯವಿಟ್ಟು ತಾಳ್ಮೆಯಿಂದ ಇರು. ಇಟ್ಸ್ ಮೈ ರಿಕ್ವೆಸ್ಟ್ ಬಾಲ, ಪ್ಲೀಸ್. ಓಕೆ ದಿವ್ಯಾ, ನಿನಗೋಸ್ಕರ ಅಷ್ಟು ಮಾಡ್ಲಿಲ್ಲ ಅಂದ್ರೆ ನನ್ ಪ್ರೀತಿಗೆ ಅರ್ಥನೇ ಇರಲ್ಲ. ಆದ್ರೆ ಎರಡು ದಿನ ಅಲ್ಲ, ನಾಳೆ ಬೆಳಿಗ್ಗೆವರೆಗೂ ಮಾತ್ರ. ನೀನ್ ನಾಳೆ ಬೆಳಿಗ್ಗೆ ಹೇಳಲಿಲ್ಲ ಅಂದ್ರೆ ನಾಳೆ ಏನ್ ನಡೆಯುತ್ತೆ ಅನ್ನೋದನ್ನ ನೀನ್ ಊಹೆ ಮಾಡ್ಕೊಳ್ಳಕ್ಕೂ ಸಾಧ್ಯ ಇಲ್ಲ. ಬಲ ಅದು ಟೆಕ್ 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 ಕೌಂಟ್ ಡೌನ್ ಶುರು. ದಿವ್ಯಾ, ದಿವ್ಯಾ ಬಾಮ್ಮ. ಓಹೋ, ಇಷ್ಟೊಂದ್ ವಿಷಯ ಇದೆಯಾ? ಸತ್ಯನ್ ಮನೇನ? ಸತ್ಯ ಮನೆ ಅಂದ್ರೆ ಯಾವ್ದು? ಇನ್ಯಾವ್ದು? ಇವ್ರ ಮನೇನೇ.
ಅಂದಾಗೆ ಈ ಹುಡುಗಿ ನಿಮ್ಗೇನಾಗ್ಬೇಕು? ಇಲ್ಲೇನ್ ಮಾಡ್ತಿದ್ದಾಳೆ? ಸತ್ಯ ಮನೆನ ಗೊತ್ತಾದ್ರೆ ಏನ್ ಹೇಳ್ತೀಯೋ? ಏ, ನಮ್ಮ ಅಪ್ಪಂಗೇನ್ ಉತ್ತರ ಕೊಡ್ಬೇಕು ಅಂತ ನಂಗೆ ಗೊತ್ತು ಬಿಡು ಸತ್ಯ. ನಮ್ಮ ಅಪ್ಪ ಹುಟ್ಟದಾಗಿಂದ ಅಲ್ಲ, ನಾನ್ ಹುಟ್ಟದಾಗಿಂದ ನೋಡಿದೀನಿ ಯಾವಾಗ ಯಾವ ವಿಷಯಕ್ಕೆ ಹೆಂಗ್ ಆಟ ಆಡಿಸ್ಬೇಕು ಅಂತ ನಂಗೆ ತುಂಬಾ ಚೆನ್ನಾಗ್ ಗೊತ್ತು. ನೀನೇನು ಇವತ್ತು ಮಾಡ್ಬೇಡ ಸತ್ಯ. ಅಲ್ಲ ಪಪ್ಪಣ್ಣ, ನಿಮ್ಮಪ್ಪ ನಿನ್ ಮೇಲೆ ಕೋಪ ಮಾಡ್ಕೊಂಡ್ಬಿಟ್ರೆ? ಮಾಡ್ಕೊಂಡ್ರೆ ಏನ್ ಮಾಡ್ತಾನೆ? ಒಂದೆರಡು ಏಟ್ ಹೊಡಿತಾನ ಅಷ್ಟೇ. ನಂಗ ಅದೆಲ್ಲ ಏನು ಹೊಸ್ತಲ್ಲ. ಹೋದ ತಿಂಗಳು ಕಾರ್ ಕಲಿಬೇಕು ಅನ್ಕೊಂಡು ಕಾರನ್ನ ಕಂಬು ಕುದ್ಬಿಟ್ಟಿದ್ದೆ. ಅವಾಗೂ ಅಷ್ಟೇ ಕೋಪ ಮಾಡ್ಕೊಂಡು ಚೆನ್ನಾಗಿ ಬೈದು ಹೊಡೆದ. ನೀನೇ ಹೇಳು ಸತ್ಯ, ಕಾರ್ ಕೆಟ್ಟೋದ್ರೆ ಸರಿ ಮಾಡಿಸ್ಬೋದು, ಅದೇ ಅಪ್ಪನೇ ಕೆಟ್ಟ ಬುದ್ಧಿ ಕಲ್ತ್ ಬಿಟ್ರೆ ಸರಿ ಮಾಡಿದ್ರೆ ಸುಮ್ನೆ ಇರ್ಬೇಕಾ? ನಾನ್ ಮಾಡಿದ್ ಸರಿಯಾಗೇ ಇದೆ ಸತ್ಯ. ನೀವೆಲ್ಲ ಈ ಮನೆಯಿಂದ ಆಚೆ ಹೋಗೋ ಬದ್ಲು ನಮ್ಮ ಅಪ್ಪನ ಹತ್ರ ನಾನೊಂದ್ ಎರಡು ಏಟ್ ತಿಂದ್ರೆ ಏನು ತೊಂದ್ರೆ ಇಲ್ಲ, ಏನು ಆಗಲ್ಲ ನಂಗೆ. ನಿಂದು ಮಗುವಿನ ಮನ್ಸು ಪಾಪಣ್ಣ, ಒಳ್ಳೆ ಮನ್ಸಲ್ಲಿ ಒಳ್ಳೆ ಉದ್ದೇಶ ಇಟ್ಕೊಂಡು ಹೇಗೆಲ್ಲ ಮಾಡಿದ್ಯ? ಈ ವಿಚಾರದಲ್ಲಿ ನಿಮ್ಮ ಅಪ್ಪನ ಮುಂದೆ ನೀನ್ ಕೆಟ್ಟವನಾಗ್ತೀಯ. ಇಲ್ಲ, ನಾನ್ ಹಾಗಾಗೋದಕ್ ಬಿಡಲ್ಲ. ಈ ವಿಚಾರದಲ್ಲಿ ಏನೇ ಸಮಸ್ಯೆ ಬಂದ್ರು ನಾನ್ ಅದಕ್ಕೆ ಹೊಣೆ ಹಾಕ್ತೀನಿ. ಏ ಕಾರ್ತಿಕ್, ಬೀಗರೆಲ್ಲ ಬಂದಿದ್ದಾರೆ, ಇನ್ವಿಟೇಷನ್ ಸಿಗ್ನೂ ಬಂದಿಲ್ಲ. ನೀನ್ ಬೆಳಿಗ್ಗೆ ಬರುತ್ತೆ ಅಂತ ಹೇಳಿದೆ ಅಲ್ವಾ ನೀನು? ಹೌದು ಚಿಕ್ಕಪ್ಪ, ಬೆಳಿಗ್ಗೆ ಇನ್ವಿಟೇಷನ್ ಮನೆಗೆ ತಲುಪಿಸ್ತೀನಿ ಅಂತ ಹೇಳಿದ್ರು, ಆದ್ರೆ ಇನ್ನೂ ಬಂದಿಲ್ಲ. ನಾನು ಅವ್ರಿಗೆ ವೇಟ್ ಮಾಡ್ತಾ ಇದೀನಿ. ಏನೋಪ್ಪ, ಈ ಮದುವೆ ವಿಷಯ ಪ್ರಾರಂಭ ಮಾಡಿದ ದಿವಸದಿಂದ ಏನಾದ್ರೂ ಚಿಕ್ಕ ಪುಟ್ಟ ವ್ಯತ್ಯಾಸಗಳು ತಪ್ಪುಗಳು ಆಗ್ತಾನೆ ಇದೆ. ಬಟ್ಟೆ ಅಂಗಡಿಲಿ ಚಿಕ್ಕದಾಗಿ ಮನಸ್ತಾಪ ಆಯ್ತು. ನಿನ್ನೆ ತಪ್ಪಾಗಿ ಪ್ರಿಂಟ್ ಆಗಿರೋ ಇನ್ವಿಟೇಷನ್ಸ್ ಇಂದ ಎಲ್ಲರ ಮನಸ್ಸು ಹಾಳಾಯ್ತು. ಮತ್ತೆ ಇದೇ ಇನ್ವಿಟೇಷನ್ಸ್ ವಿಷಯಕ್ಕೆ ಮತ್ತೇನು ರಾಧ ಅಂತ ಆಗೋದು ಬೇಡ ಕಾರ್ತಿಕ್. ನೋಡು, ಬೀಗರು ಮನೆಯವರು ಬಂದಿದ್ದಾರೆ, ಅವ್ರ ಮುಂದೆ ಇನ್ನೇನೇ ಒಂದು ಚಿಕ್ಕ ತೊಂದರೆ ಆದ್ರೂ ಅದಕ್ಕೆ ತುಂಬಾ ನೊಂದ್ಕೋತಾರೆ. ನಿಜ ಚಿಕ್ಕಪ್ಪ, ಅದಕ್ಕೆ ನಿನ್ನೆ ಎಲ್ಲ ಹುಡುಕಿ ಇನ್ವಿಟೇಷನ್ ಸೆಲೆಕ್ಟ್ ಮಾಡಿ ಪ್ರಿಂಟ್ ಕೊಟ್ಟಿದ್ದೆ, ಇವತ್ ಕೊಡ್ತೀನಿ ಅಂತ ಒಪ್ಕೊಂಡಿದ್ರು. ಓಕೆ, ಯಾವ್ದಕ್ಕೂ ಇನ್ನೊಂದ್ಸಲಿ ಕಾಲ್ ಮಾಡು. ಸರಿ ಚಿಕ್ಕಪ್ಪ. ಹಲೋ ಸರ್, ಇವತ್ ಇನ್ವಿಟೇಷನ್ ಕೊಡ್ತೀನಿ ಅಂತ ಒಪ್ಕೊಂಡಿದ್ರಿ, ಇನ್ವಿಟೇಷನ್ಸ್ ಇನ್ನೂ ಬಂದಿಲ್ಲ, ಮನೇಲೆಲ್ಲ ಗೆಸ್ಟ್ ಬಂದಿದ್ದಾರೆ ಸರ್. ನಾವು ನೀವು ಇನ್ವಿಟೇಷನ್ ಕೊಡ್ತೀರಾ ಅಂತಾನೆ ಪೂಜೆ ಇಟ್ಕೊಂಡಿದೀವಿ. ಓ, ನೀವು ಮುಂಚೆನೆ ಹೇಳಬೇಕಾಗಿತ್ತು ಸರ್, ನನ್ನ ಗಾಡಿನೇ ಕಳ್ಸಿಕೊಡ್ತಾ ಇದ್ದೆ. ಬರ್ತಾ ದಾರಿ ಇಲ್ಲಿ ಏನು ಎಡವಟ್ ಆಗೋದು ಬೇಡ, ಇನ್ವಿಟೇಷನ್ ಆದಷ್ಟು ಬೇಗ ಸೇಫ್ ಆಗಿ ಮನೆಗೆ ತಲುಪಬೇಕು. ಏನಾಯ್ತು ಕಾರ್ತಿಕ್? ಚಿಕ್ಕಪ್ಪ, ಇನ್ವಿಟೇಷನ್ ಪ್ರಿಂಟಿಂಗ್ ಪ್ರೆಸ್ ಇಂದ ಹೊರಟಿದೆ, ಆದ್ರೆ ಬರ್ತಾ ದಾರಿಲಿ ಗಾಡಿ ಕೆಟ್ಟೋದಂತೆ. ನಥಿಂಗ್ ಟು ವರಿ, ಬೇರೆ ಗಾಡಿ ಅರೇಂಜ್ ಮಾಡಿದ್ದಾರೆ, ಇನ್ನೇನ್ ಬಂದ್ಬಿಡುತ್ತೆ. ದುಡ್ಡು ಕಾಣಿಸ್ತಿಲ್ಲ ಕಡೆ ಯಾರು ಕಂದು ಬಿಡಿದ್ದಾರೆ. ನಿನ್ನ ಕಾಕ ದಿಬ್ಬಿನಿಂದ ಬಿಸಿ ಬಿಸಿ ದಿವ್ಯನ್ ಮದ್ವೆಗೋಸ್ಕರ ಜೀವನ ಕೈಲಿ ಇಟ್ಕೊಂಡು ಕಾಯ್ತಿದ್ದೀನಿ ಕಣೆ ಕಣೆ. ಸತ್ಯ, ನೀನ್ ಇಲ್ಲಿದ್ಯಾ? ನೀನ್ ನೋಡ್ಕೊಂಡು ನಿಮ್ ಮನೆ ಹತ್ರ ಹೋಗಿದ್ವಿ. ಟೀ ಕುಡಿತೀಯ?
ಅಣ್ಣ ಎರಡು ಟೀ ಹಾಕು. ಸತ್ಯ, ಬೆಳಿಗ್ಗೆಯಿಂದ ಏರಿಯಾದಲ್ಲಿ ಎಲ್ಲಾ ಗಲ್ಲಿ ಗಲ್ಲಿಲಿರೋ ಹುಡುಗರನ್ನು ಮಾತಾಡ್ಸಿದ್ವಿ. ಅದು ಅಲ್ಲದೆ ನಿನ್ನೆ ನಿಮ್ಮ ಮನೆ ದಾರಿಲಿ ಯಾರ್ಯಾರು ಓಡಾಡಿದ್ರು ಎಲ್ಲರ ಹತ್ರನು ವಿಚಾರಿಸಿದ್ವಿ. ನಿಮ್ಮ ಮನೆ ಹತ್ರಕ್ಕೂ ಯಾರು ಬಂದಿಲ್ವಂತೆ. ಅಷ್ಟೇ ಅಲ್ಲದೆ ಆ ಅಂಗಡಿ ಸುರೇಶ, ಪಾಸ್ಪೋರ್ಟ್ ದಿನೇಶಣ್ಣ, ಈ ಕೆಡಿ ಪ್ರಕಾಶ, ಅವನ್ ಚರಣ, ಇವ್ರೆಲ್ಲಾರನು ಮಾತಾಡ್ಸಿದ್ವಿ. ನಿಮ್ ಪಕ್ಕದ ಮನೆ ಪವಿತ್ರ ಆಂಟಿನು ಸಿಕ್ಕಿದ್ರು. ಅವರು ಹೇಳಿದ್ರು ನಿನ್ನೆ ಏನಾದ್ರು ಕಳ್ಳರು ಬಂದು ಬೀಗ ಹೊಡೆದು ಒಳಗೋಗಿದ್ರೆ ನಮಗ್ ಗೊತ್ತಾಗ್ತಿರ್ಲಿಲ್ವ ಅಂತಂದ್ರು. ಅಷ್ಟೇ ಅಲ್ಲದೆ ನಿನ್ನೆ ನಿಮ್ ಮನೆಗೆ ನಿಮ್ ಮನೆಯವ್ರನ್ನ ಬಿಟ್ಟು ಯಾರು ಬಂದಿಲ್ಲ ಅಂತ ಎಲ್ಲರೂ ಹೇಳ್ತಿದ್ದಾರೆ. ಪರವಾಗಿಲ್ಲ ಬಿಡಿ, ಈಗ ಅದ್ರ ಬಗ್ಗೆ ಎಲ್ಲ ಯೋಚನೆ ಮಾಡಿ ಪ್ರಯೋಜನ ಇಲ್ಲ. ಯಾರು ಬಂದಿದ್ರು ಅಂತ ಹುಡ್ಕೊಂಡು ಹೋಗಕ್ಕೂ ಆಗಲ್ಲ, ಅಥವಾ ಕಳ್ಳರು ಅಂತ ಪೊಲೀಸ್ ಕಂಪ್ಲೇಂಟ್ ಕೊಡಕ್ಕೂ ಆಗಲ್ಲ. ಆದ್ರೆ ಇವತ್ತು ಬಾಲ ಅಲ್ಲಾಡಿಸ್ಕೊಂಡು ಬಾಗ್ಲ ಹತ್ರ ನಿಂತ್ಕೊಳ್ಳೋ ಹಾಗಾಯ್ತು. ಕಾರ್ತಿಕ್ ಎಲ್ಲ ಜವಾಬ್ದಾರಿ ತಗೊಂಡು ಮತ್ತೆ ಇವತ್ತು ಪೂಜೆ ಮಾಡಿಸ್ತಾನೆ ಅಂತ ಅನ್ಕೊಂಡಿರ್ಲಿಲ್ಲ. ಎಲ್ಲ ಹಾಳ್ ಮಾಡ್ಬಿಟ್ಟ. ಮದ್ವೆ ಡೇಟ್ ಹತ್ರ ಬರ್ತಾ ಇದ್ದಾಗ ಎಲ್ಲ ಕಾರ್ಯಗಳು ಮುಂದೆ ಹೋಗಿದ್ರೆ ಎಲ್ರಿಗೂ ಟೆನ್ಷನ್ ಆಗ್ತಿತ್ತು. ಇದೇ ಕಾರಣ ಇಟ್ಕೊಂಡು ಅಪ್ಶಕುನ ಅಂತ ಹೇಳಿ ಅಮ್ಮನ್ ಮೈಂಡ್ ನ ಡೈವರ್ಟ್ ಮಾಡಿ ಚೇಂಜ್ ಮಾಡಿಸ್ಬೋದಿತ್ತು. ಡಾರ್ಲಿಂಗೋ, ಅತ್ತೆಗೆ ದಿವ್ಯ ಈ ಮನೆಗೆ ತಕ್ಕನಾದ ಹುಡುಗಿ ಅಲ್ಲ ಅಂತ ಅನ್ಸ್ಬೇಕು. ಹಾಗನ್ಸ್ಬೇಕು ಅಂದ್ರೆ ಅವಳ ವಿಷಯದಲ್ಲಿ ಅಪಶಕುನ ಆಗ್ಬೇಕು. ಅದು ಬಿಟ್ಟು ಲಗ್ನ ಪತ್ರಿಕೆಯಲ್ಲಿ ಹೀಗಾದ್ರೆ ಅತ್ತೆ ಅದನ್ನ ಸೀರಿಯಸ್ ಆಗಿ ತಗೊಳಲ್ಲ. ಅವಳ ವಿಚಾರದಲ್ಲಿ ಅಪಶಕುನ ಆಗ್ಬೇಕು ಅಂದ್ರೆ ಅಲ್ಲಿಗೋ ನನ್ನ ಹತ್ರ ಒಂದು ಸೂಪರ್ ಐಡಿಯಾ ಇದೆ. ನೀನ್ ಅದನ್ನ ಸಿಲ್ಲಿ ಅಂತ ಹೇಳಿಲ್ಲ ಅಂದ್ರೆ ವರ್ಕೌಟ್ ಆಗೋದ್ರಲ್ಲಿ ಡೌಟೇ ಇಲ್ಲ. ಸರಿ, ಏನು ಅಂತ ಹೇಳು. ಒಂದೊಂದ್ಸಲಿ ಸಿಲ್ಲಿ ಐಡಿಯಾಗಳು ಸೀರಿಯಸ್ ಎಫೆಕ್ಟ್ ಕೊಡ್ಬೋದು. ಅತ್ತೆಗೆ ದಿವ್ಯನ್ ವಿಷಯದಲ್ಲಿ ಏನಾದ್ರೂ ಅಪಶಕುನ ಅನ್ನಿಸ್ಬೇಕು ಅಂದ್ರೆ ಅವಳು ಮಾಡೋ ಕೆಲಸ ಯಾವುದಾದ್ರೂ ಕೆಟ್ಟೋಗ್ಬೇಕು. ಹೇಗಿದ್ರು ಪೂಜೆನ ಅತ್ತೆ ಅವಳ ಕೈಯಲ್ಲೇ ಮಾಡಿಸ್ತಾರೆ. ಪೂಜೆ ಶುರು ಆಗ್ಬೇಕು ಅಂದ್ರೆ ಅವಳು ತಾನೇ ದೀಪ ಹಚ್ಚಬೇಕು. ಆ ಟೈಮ್ ಸರಿಯಾಗಿ ಏನ್ ಹೇಳ್ತಾ ಇದೆಯಾ ಸತ್ಯ? ಮನೆ ಅಡ ಇಡ್ತೀಯಾ? ಏನ್ ತಲೆ ಕೆಟ್ಟಿದ್ಯಾ ನಿಮ್ಗೆ? ಮೊದ್ಲು ಗ್ಯಾರೇಜ್ ಅಡ ಇಟ್ಟೆ, ಆಮೇಲೆ ಬೈಕು, ಇವಾಗ ಮನೆನಾ? ನಿಜವಾಗ್ಲೂ ನಿನ್ಗೆ ಹುಚ್ಚಿಡ್ತಿದೆ. ಈಗ ಎಲ್ಲಾನು ಅಡ ಇಡ್ತಾ ಹೋದ್ರೆ ಕೊನೆಗೆ ನಿಮ್ಗೆ ಅಂತ ಏನ್ ಉಳಿಯುತ್ತೆ? ಇದನ್ನೆಲ್ಲ ಅಡ ಇಟ್ಟು ಆಮೇಲೆ ಬಿಡ್ಸ್ಕೊಳಕ್ ಆಗದೆ ಹೋದ್ರೆ ಏನ್ ಗತಿ ಸತ್ಯ? ಇಲ್ಲ ಕಣ್ರೋ, ನನಗೆ ನನ್ ಮೇಲೆ, ನನ್ ಕೆಲ್ಸದ ಮೇಲೆ, ನನ್ ಶಕ್ತಿ ಮೇಲೆ ನಂಬಿಕೆ ಇದೆ. ಇದನ್ನೆಲ್ಲ ಒಂದಲ್ಲ ಒಂದಿನ ನಾನ್ ಬಿಡಿಸ್ಕೊಂಡೇ ಬಿಡಿಸ್ಕೋತೀನಿ. ಆದ್ರೆ ಅಕ್ಕನ ಮದ್ವೆ ಅಷ್ಟು ದಿನ ಕಾಯಲ್ಲ ಕಣ್ರೋ. ನನಗ್ ನಮ್ಮನೆ ಎಷ್ಟು ಮುಖ್ಯನೋ ಅಕ್ಕನ ಮದ್ವೆನೂ ಅಷ್ಟೇ ಮುಖ್ಯ ಕಣ್ರೋ. ಒಂದ್ ವೇಳೆ ನಾನೀಗ ಸುಮ್ನಿದ್ರೆ ದೊಡ್ಡಪ್ಪ ಏನಾದ್ರೂ ಕುತಂತ್ರ ಮಾಡಿ ಮನೇನ ಅವನ ಹೆಸರಿಗೆ ಬರೆಸ್ಕೊಂಡೇ ಬರೆಸ್ಕೋತಾನೆ. ಆಗ್ಲೂ ಮನೆ ಕೈ ತಪ್ಪ ಹೋಗುತ್ತಲ್ವೇನ್ರೋ? ಅದಕ್ಕಂತ ಅಡ ಇಟ್ರೆ? ಅಡ ಇಟ್ರೆ ಮತ್ತೆ ಅದನ್ನ ಬಿಡಿಸ್ಕೊಳ್ಳೋ ಅವಕಾಶ ನನಗಿರುತ್ತೆ. ಇಲ್ಲ ಸತ್ಯ, ಆದ್ರೂ ಇದೆಲ್ಲ ನಂಗೆ ಸರಿ ಅನ್ಸ್ತಿಲ್ಲ. ಒಂದ್ ವೇಳೆ ನಡೀತಿರೋದು ನನ್ ಮದ್ವೆ ಆಗಿದ್ದು, ಅದಕ್ಕೆ ದುಡ್ಡು ಬೇಕು ಅಂದಾಗ ಆಗ್ಲೂ ನೀವ್ ಹೀಗೆ ಹೇಳ್ತಿದ್ರ? ನೋಡಿದ್ರ, ನಿಮಗ್ ನಾನೆಷ್ಟು ಮುಖ್ಯನೋ ನನಗೆ ಅಕ್ಕನ ಜೀವನನೂ ಅಷ್ಟೇ ಮುಖ್ಯ ಕಣ್ರೋ. ಅವಳ ಖುಷಿನ ನನ್ ಗೆಲುವು ಕಣ್ರೋ. ನಾನು ದುಡಿಯೋ ಕೈಗಳನ್ನ ನಂಬಿ ಬದುಕೋಳು, ದುಡಿತೀನಿ ಯಾವುದೇ ಕಾರಣಕ್ಕೂ.